तस्मै श्री गुरवे नमः कस्तूरी तिलकं ललाटपटले वक्षस्थले कौस्तुभं नासाग्रे नवमौक्तिकं करतले वेणुः करे कङ्कणं सर्वाङ्गे हरिचन्दनं सुललितं कण्ठे च मुक्तावली गोपस्त्री परिवेष्टितो विजयते गोपालचूडामणिः वंशी विभूषितकरान्नवनीरदाभात् पीताम्बरादरुणबिम्बफलाधरोष्ठात् पूर्णेन्दुसुन्दरमुखादरविन्दनेत्रात् पूर्णेन्दुसुन्दरमुखादरविन्दनेत्रात् कृष्णात् परं किमपि तत्त्वमहं न जाने कृष्णात् परं किमपि तत्त्वमहं न जाने ಭಗವಂತನಿಗೆ ಯಾವ ಆ ಆಶ್ಚರ್ಯವೇನೆಂದರೆ ರಾಕ್ಷಸ ಶಿಶುಪಾಲನನ್ನು ಭಗವಂತನ ಭಗವಂತ ಚಕ್ರದಿಂದ ಪ್ರಾಣವನ್ನು ತೆಗೆದಾಗ ಅವರು ಭಗವತ್ ಪ್ರಾಪ್ತಿಯನ್ನೇ ಪಡ್ಕೊಂಡ. ಇದಕ್ಕೆ ಏನಿದು ಕಾರಣ? ಸಾಮಾನ್ಯವಾಗಿ ದುಷ್ಟರು ಪಾಪಾತ್ಮರಿಗೆ ದುರ್ಗತಿ ಆಗುತ್ತದೆ, ಭಗವತ್ ಪ್ರಾಪ್ತಿ ಆಗಲ್ಲ. ಇವನು ಇಷ್ಟು ಕೆಟ್ಟವನು, ಭಗವಂತನನ್ನೇ ದ್ವೇಷ ಮಾಡಿದ, ಅವನಿಗೆ ಹೇಗೆ ಭಗವತ್ ಪ್ರಾಪ್ತಿ ಆಗುತ್ತದೆ ಎಂಬುದು ಧರ್ಮರಾಜರು ಕೇಳಿದರು ಪ್ರಶ್ನೆ. ಅದಕ್ಕೆ ಪ್ರತಿವಚನ ನಿನ್ನ ನಾವು ಕೇಳಿದ್ದೇವೆ. ಎರಡು ಸೈಡ್ನಿಂದ ನೋಡಬೇಕು. ಭಗವಂತನ ಸೈಡ್ನಿಂದ, ಭಗವಂತನು ತನ್ನ ಅನುಗ್ರಹ ಮಾಡಬೇಕಂದರೆ, ಭಗವತ್ ಸ್ವರೂಪ ಪ್ರಾಪ್ತಿ ಕೊಡಬೇಕಂದರೆ ಭಗವಂತ ಯಾವುದನ್ನು ನೋಡಿಕೊಂಡು ಕೊಡ್ತಾನೆ, ಯಾರಿಗೆ ಕೊಡ್ತಾನೆ? ಯಾರಿಗಾದರೂ ಕೊಡಬೇಕಂದರೆ ಅದರಲ್ಲಿ ಯಾವ ಗುಣ ನೋಡಿಕೊಂಡು ಕೊಡ್ತಾನೆ? ನಾವು ಸಾಮಾನ್ಯವಾಗಿ ಭಗವಂತನಿಗೆ ಪೂಜೆ ಮಾಡಿ ಆ ನೈವೇದ್ಯ ಕೊಡು, ಅದು ಕೊಡು, ಇದು ಕೊಡು, ಏನೋ ದಕ್ಷಿಣ ದಾನ ಏನೇನೋ ಮಾಡ್ತೀವಿ. ಹೂಗಳು ಯಾವುದು ಸ್ವೀಕರಿಸಿ ಭಗವಂತ ಸಂತೋಷ ಪಟ್ಕೊಳ್ತಾನೆ ಅಂದರೆ ಭಗವಂತನಿಗೆ ಯಾವ ಏನಿಷ್ಟ? ಭಗವಂತನನ್ನು ಪ್ರಸನ್ನಗೊಳಿಸುವುದಕ್ಕೆ ಭಗವಂತನಿಗೆ ಯಾವುದು ಒಂದು ಕೊಡಬೇಕಾಗಿಲ್ಲ. ಏಕೆಂದರೆ ಭಗವಂತ ನಿರಂತರವಾಗಿ ಪ್ರಸನ್ನವಾಗೇ ಇದ್ದಾರೆ. ಭಗವಂತನ ಪ್ರಸನ್ನತೆ ಜೀವರು ಯಾವುದೋ ಕೊಡುವುದರಿಂದ ಹುಟ್ಟುವುದಲ್ಲ. ಜೀವನು ಏನೇ ಕೊಡಲಿ ಬಿಡಲಿ, ಒಳ್ಳೆಯದು ಕೆಟ್ಟದು ಏನು ಮಾಡಿದರೂ ಅವರ ಅನುಗ್ರಹದಲ್ಲಿ ವ್ಯತ್ಯಾಸ ಇರಲ್ಲ. ಅವರ ಅನುಗ್ರಹ ಸ್ವಾಭಾವಿಕ. ಇದು ಮತ್ತೆ ಮತ್ತೆ ಹೇಳ್ತಾರೆ ಜನರಿಗೆ, ತಮ್ಮ ಮನೋದೋಷದಿಂದ ಇದು ಅರ್ಥವಾಗ್ತಾ ಇಲ್ಲ. ಭಗವಂತನ ಅನುಗ್ರಹ ನಿರಂತರವಾಗಿರುತ್ತದೆ, ಒಂದೇ ಬಗೆ ಇರುತ್ತದೆ. ಜೀವರ ಭಕ್ತರ ಸಾಮರ್ಥ್ಯ ಯೋಗ್ಯತೆ ನೋಡಲ್ಲ. ಅದು ನೋಡಿ, ಜೀವನ ಸಾಮರ್ಥ್ಯ ಯೋಗ್ಯತ, ತನಗೆ ಏನು ಕೊಟ್ಟ ಏನು ಮಾಡಿದ ಎಂದು ನೋಡಲ್ಲ. ಕೆಲವರು ಭಕ್ತರು ಪ್ರಾರ್ಥನೆ ಮಾಡುವಾಗ ನೀವು ಕೀರ್ತನಗಳಲ್ಲಿ ನೋಡಿ, ಶಬರಿ ನಿನಗೆ ಏನು ಕೊಟ್ಟಲೆಂದು ಅವನಿಗೆ ಅಷ್ಟು ಅನುಗ್ರಹ ಮಾಡಿದ್ದೀರಿ. ಯಾರ್ಯಾರೋ ಅತ್ಯಂತ ಅಧಮರು, ದುಷ್ಟರು, ಪಾಪಾತ್ಮರು ಯಾರ್ಯಾರನ್ನು ಅನುಗ್ರಹ ಮಾಡಿದ್ದು. ಆ ಗಜೇಂದ್ರ ನಿಮಗೆ ಏನು ಕೊಟ್ಟ? ಪ್ರಾಣಿ ಅವನು. ಅವರಿಗಿಂತ ನಾನು ಕಡಿಮೆ ಆಗಿದ್ದೀನ? ಅವರಿಗಿಂತ ಕಡಿಮೆ ಯೋಗ್ಯತೆ ಇದೆಯಾ ನಾನು? ನನ್ನನ್ನು ಏಕೆ ನೀವು ಅನುಗ್ರಹ ಮಾಡ್ತಾ ಇಲ್ಲ? ಭಕ್ತರು ಹೇಗೆ ಬೇಡ್ಕೊಳ್ತಾರೆ, ಬೈಯುತ್ತಾರೆ, ವಿನತಿ ಮಾಡ್ತಾರೆ, ಏನೇನು ಮಾಡ್ತಾರೆ ನೋಡಿ. ಇಷ್ಟೆಷ್ಟೋ ಜನರನ್ನು ಅನುಗ್ರಹ ಮಾಡಿದೆಯಲ್ಲ, ಅವರಿಗೆ ಯಾವ ಯೋಗ್ಯತೆ ಇರಲಿಲ್ಲ, ಅವರು ಏನೂ ದೊಡ್ಡ ತಪಸ್ಸು ಮಾಡಲಿಲ್ಲ, ಏನೂ ಪೂಜಾ ದಾನ ಏನೂ ಮಾಡಲಿಲ್ಲ, ಅವರ ಜಾತಿಯೂ ದೊಡ್ಡದಿಲ್ಲ, ಅವರು ಅಷ್ಟು ಏನೂ ಪಂಡಿತರೂ ಅಲ್ಲ, ಜಪ ಧ್ಯಾನ ಮಂತ್ರ ಏನೂ ಮಾಡಲಿಲ್ಲ, ಆದರೂ ಅವರನ್ನು ಅನುಗ್ರಹ ಮಾಡಿದ್ದೀಯೇ. ಗಜೇಂದ್ರನು ಒಂದು ಸಲ ನಿನ್ನ ಹೆಸರು ಹೇಳಿಕೊಂಡ್ರೆ ಸಾಕು, ನಾಮಸ್ಮರಣ ಮಾಡಿದರೆ ಅವ್ರಿಗೆ ಅನುಗ್ರಹ ಮಾಡಿದ್ದೀಯೇ? ನಾನೇನು ತಪ್ಪು ಮಾಡಿದೆ? ನಾನೊಬ್ಬನೇ ನಿನಗೆ ಭಾರವಾಗಿ ಬಿಟ್ಟಿದ್ದೀನಾ? ಅವ್ರ ಭಕ್ತರು ಕೇಳ್ತಾನೆ ನೋಡಿ, ನನ್ನೊಬ್ಬನನ್ನು ಅನುಗ್ರಹಿಸುವುದಂದರೆ ನಿನಗೆ ಅಷ್ಟು ದೊಡ್ಡ ಭಾರವಾಯಿತಾ? ಇಷ್ಟು ಜನರಿಗೆ ಮಾಡಿದ್ದೀಯಲ್ಲ, ನನ್ನನ್ನು ಏಕೆ ಮಾಡಲ್ಲ, ಉದ್ಧರಿಸಲ್ಲ ಹೇಳ್ತಾರೆ. ಏನೇನೋ ಅವ್ರು ಬೇಡ್ಕೊಳ್ತಾರೆ. ಇದರಲ್ಲಿ
ಅಂದರೆ ಭಗವಂತನ ಅನುಗ್ರಹ ಪರಾಯಣತಾ ಸಹಜವಾಗಿದೆ. ಈಗ ಒಂದೇ ನಮ್ಮ ಕಡೆಯಿಂದಲೇ ನೋಡಬೇಕು, ಭಕ್ತನ ಕಡೆಯಿಂದಲೇ ಏನಾದರೂ ಅಡ್ಡಿ ಇದ್ದರೆ ನಮ್ಮ ಕಡೆಯಿಂದಲೇ, ಭಗವಂತನ ಸೈಡ್ನಿಂದ ಯಾವ ಅಡ್ಡಿ ಇಲ್ಲ ಅಷ್ಟೇ, ಇದು ಖಂಡಿತ ವಿಷಯ. ಈಗ ಅಡ್ಡಿ ಏನಾದರಿದ್ದರೂ ನಮ್ಮ ಪರವಾಗಿ, ನಮ್ಮ ಕರ್ಮ, ನಮ್ಮ ಅಜ್ಞಾನ, ನಮ್ಮ ಸಂಸ್ಕಾರ, ನಮ್ಮ ದೋಷ ಇತ್ಯಾದಿಗಳು ಏನೇನೋ ಇರುತ್ತವೆ, ಈ ವಿಷಯಗಳೇ ನಮಗೆ ಅಡ್ಡಿ. ಈ ಅಡ್ಡಿಗಳನ್ನು ಬಿಡಿಸಿಕೊಳ್ಳುವುದು ಹೇಗೆ? ಈ ಅಡ್ಡಿಗಳನ್ನು ಬಿಡಿಸಿಕೊಳ್ಳುವುದೇ ಬೇಕು. ಹೇಗೆ ಬಿಡಿಸಿಕೊಳ್ಳಬಹುದು ಅಂದರೆ ಹೇಗಾದರೂ ಬಿಡಿಸ್ಕೋ, ಅದು ನೋಡಿ. ಅದು ನಮ್ಮ ಪರದಿಂದ ಅಡ್ಡಿ ಯಾವುದು? ಎಲ್ಲ ಅಡ್ಡಿಗಳಲ್ಲಿ ಮುಖ್ಯ ಅಡ್ಡಿ ಅಭಿಮಾನವೇ ನೋಡಿ. ಕರ್ಮ ಅಲ್ಲ ಗೊತ್ತಾ, ಜನರೇನು ತಿಳ್ಕೊಳ್ತಾರೆ, ಕರ್ಮ ಅಡ್ಡಿ ಮಾಡ್ತದೆ. ಕರ್ಮ ಅಷ್ಟು ದೊಡ್ಡ ಅಡ್ಡಿ ಅಲ್ಲ, ಅಡ್ಡಿ ಅಭಿಮಾನವೇ. ಅಭಿಮಾನವೇ ದೊಡ್ಡ ಅಡ್ಡಿ, ಕರ್ಮನೂ ಸ್ವಲ್ಪ ಆಗಬಹುದು, ಆದರೆ ಮುಖ್ಯ ಅಭಿಮಾನವೇ. ಈ ಅಭಿಮಾನ ಒಂದೇ ಅಡ್ಡಿ. ಈ ಅಭಿಮಾನ ಬಿಡಿಸಿಕೊಳ್ಳುವುದಕ್ಕೆ ಅಭಿಮಾನ ಅಂದರೆ ಏನು? ಅಭಿಮಾನ ಎಲ್ಲಿ ಅಭಿಮಾನ? ಅಲ್ಲಿ ನೋಡಿ, ನಮಗೆ ಆಸಕ್ತಿ ಇದೆ, ಸಾಮರ್ಥ್ಯ ಇದೆ ಅಂದರೆ ಇಡಬಹುದು, ಅದೇನು ತೊಂದರೆ ಅಲ್ಲ. ನೋಡಿ, ನಿಮಗೆ ಪಾಂಡಿತ್ಯ ಇರಬಹುದು, ಹಣ ಇರಬಹುದು, ಕೀರ್ತಿ ಇರಬಹುದು, ಏನೋ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ, ಬುದ್ಧಿಬಲ ಯಾವುದೇ ಇದ್ದರೆ ಇರಲಿ, ಅದಲ್ಲ ತೊಂದರೆ. ತೊಂದರೆ ಅಲ್ಲಿ ಅಲ್ಲ. ಎಲ್ಲಿ ತೊಂದರೆ? ಭಗವಂತನ ಅನುಗ್ರಹವನ್ನು ಪಡ್ಕೊಳ್ಳಲಕ್ಕಿ ನಮ್ಮಲ್ಲಿ ಏನಾದರೂ ಕೊರತೆ ಇದೆ ಅನಿಸಿದ್ದರೆ ಅಡ್ಡಿಯಾಗ್ತದೆ. ನಮ್ಮಲ್ಲಿ ಕೊರತೆ ಇದ್ದರೆ ಏನಾಗುತ್ತದೆ? ಭಗವಂತನ ಅನುಗ್ರಹ, ಆ ಕೊರತೆನೂ ನೋಡಿ, ನನ್ನಲ್ಲಿ ಏನೋ ಅಭಿಮಾನವಿದೆ, ಅಹಂಕಾರವಿದೆ, ಏನೋ ಇದೆ. ಏನೇ ಇರಲಿ, ಹೆಚ್ಚೇ ಇರಬಹುದು, ಕಡಿಮೆನೇ ಇರಬಹುದು. ಕೆಲವರಿಗೆ ಸಂಪದ ಹೆಚ್ಚಿರಬಹುದು, ಕೆಲವರು ತುಂಬ ಬಡವರಾಗಬಹುದು, ಕೆಲವರು ದೊಡ್ಡ ತಪಸ್ವಿ ಆಗಬಹುದು, ಕೆಲವರಿಗೆ ಯಾವ ತಪಸ್ಸು ಇಲ್ಲ, ಒಂದು ದಿವಸ ಯಾವ ಜಪ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ, ತಪಸ್ಸು ಮಾಡಲಿಲ್ಲ, ಆಗಬಹುದು. ಮತ್ತು ಅಡ್ಡಿಯಲ್ಲಿ ಅಂದರೆ ಭಗವಂತನ ಅನುಗ್ರಹಕ್ಕೆ ನನ್ನ ಮನಸ್ಸು ಅಡ್ಡಿ ಎಂದು ಭಾವಿಸಿದ್ದರೆ ಅದೇ ಅಡ್ಡಿ. ಆ ನೋಡಿ, ಅಡ್ಡಿ ಎಲ್ಲಿದೆ? ನನ್ನ ಮನಸ್ಸು ಭಗವಂತನ ಅನುಗ್ರಹ ನನ್ನ ಮೇಲೆ ಬೀಳುತ್ತಾ ಇಲ್ಲ. ಏಕೆ ಬೀಳುತ್ತಾ ಇಲ್ಲಪ್ಪ ಹೇಳು? ಹೇಳು ಅಂದರೆ, ಕೆಲವರು ಭಗವಂತನ ಪರವಾಗಿ ಏನೋ ಕಾರಣ ಹೇಳ್ಕೊಡ್ತಾರೆ, ಕೆಲವರು ಆ ಕಾರಣ ಹೇಳಲಿ, ಈ ಕಾರಣ ಹೇಳಲಿ, ಯಾವುದೇ ನಮ್ಮ ಮನಸ್ಸಿಗೆ ನಾನು ಅನುಗ್ರಹ ಪಡ್ಕೊಳ್ಳುವಕ್ಕೆ ಯೋಗ್ಯನಲ್ಲ, ಅಥವಾ ಭಗವಂತನೇ ಏನೋ ನನಗೆ ಕೊಡುತ್ತಾ ಇಲ್ಲ, ನೀವು ಎಲ್ಲಿ ಅಡ್ಡಿ ನೋಡ್ಕೊಳ್ತೀವೋ ಆ ನೋಡಿಕೊಂಡ ಅಡ್ಡಿ ನಿನಗೆ ಅಡ್ಡಿ, ಅದೊಂದೇ ಅಡ್ಡಿ, ಬೇರೆದು ಯಾವುದೇ ಇಲ್ಲ. ನಮ್ಮಲ್ಲಿ ಏನೋ ಏನೋ ನೋಡ್ಕೊಳ್ತೀವೋ, ನನಗೆ ಅದಿಲ್ಲ, ಇದಿಲ್ಲ, ಅದು ಕಡಿಮೆ ಇದೆ, ಇದು ದೋಷ ಇದೆ, ಅಷ್ಟೇ. ನಮ್ಮ ಅಡ್ಡೆ ಭಗವಂತನ ಅನುಗ್ರಹಕ್ಕೆ ಅಡ್ಡಿ, ಅಥವಾ ಭಗವಂತನ ಅನುಗ್ರಹ ಮಾಡಲಿಲ್ಲವೇನೋ, ಭಗವಂತ ಅದು ಸ್ವೀಕರಿಸಿದ್ದರೆ ಮಾಡ್ತಾನೆ, ಭಗವಂತನಿಗೆ ನಾನು ಇಷ್ಟು ಇಷ್ಟು ಮಾಡಿದ ನಂತರ ಭಗವಂತ ಅನುಗ್ರಹ ಮಾಡ್ತಾನೆ. ಕೆಲವರು ಹೇಳ್ತಾರೆ ನೋಡಿ, ಓ ಅವ್ರು ದೊಡ್ಡವರು ಸುಮ್ಮ ಸುಮ್ಮನೆ ಮಾತಾಡಲ್ಲ, ಹೋಗಿ ಅವ್ರಿಗೆ ಇದು ಕೊಡಬೇಕು, ಇದು ದಕ್ಷಿಣ, ಇದು ದಾನ, ಇದು ಪೂಜೆ ಮಾಡಬೇಕು, ಆವಾಗ ಕೊಡ್ತಾರೆ. ಆಯ್ತು, ಇವರೇ ಅಡ್ಡಿ ಮಾಡ್ಕೊಳ್ತಾನೆ, ನಾನು ಇಷ್ಟು ಮಾಡಿದ ನಂತರನೇ ಭಗವಂತ ಅನುಗ್ರಹ ಮಾಡ್ತಾನೆ. ನಮ್ಮ ಮನಸ್ಸು ನಮ್ಮನ್ನು ಕಟ್ಟು ಹಾಕ್ಕೊಂಡಿದೆ, ನಾವು ಮಾಡಿಕೊಂಡಿರುವ ಕಟ್ಟನ್ನು ನಾವು ಬಿಡಿಸಿಕೊಳ್ಳುವುದೇ ಬೇಕು ಇಲ್ಲಿ ಅಷ್ಟೇ. ಇದು ಹೇಗೆ ಮಾಡಿಕೊಂಡಿದ್ದೀವಿ ಅಂದರೆ ನಮಗೆ ಗೊತ್ತಿಲ್ಲ. ಸಂಸ್ಕಾರಗಳಿವೆ, ಸಮಾಜ ಇದೆ, ನಮ್ಮ ತಿಳುವಳಿಕೆ ಇದೆ, ಏನೇನೋ ಇದೆ, ಏನೇನೋ ಮಾಡಿಕೊಂಡಿದ್ದು, ಅವುಗಳೇ ಅಡ್ಡಿ ಅಲ್ಲವೇ. ಯಾರೋ ಒಬ್ಬರು, ನಾನು ಹಿಂದೆ ಹೇಳಿದ್ದೇನೆ ಒಂದು ಸಲ, ಅವ್ರ ಕಡೆ ತುಂಬ ಹಣ ಇದ್ದಂತೆ, ತುಂಬ ಅಂದರೆ ಕೋಟಿ ಕೋಟಿ ಅಲ್ಲವಾ, ಎಷ್ಟು ಕೋಟಿ? 100 ಕೋಟಿ ಅಲ್ಲ, 10 ಕೋಟಿ ಅಲ್ಲ, 20 ಕೋಟಿ ಅಲ್ಲ, 100 ಕೋಟಿ ಅಲ್ಲ, 1,000 ಕೋಟಿ ಅಲ್ಲ, 1,00,000 ಕೋಟಿ ಅಲ್ಲ, ಕೋಟಿ ಕೋಟಿ. ಎಷ್ಟಾಗುತ್ತದೆ? ಇನ್ನೂ ಎಷ್ಟಿದೆಯೋ ಹೆಚ್ಚೇ ಇರಬಹುದು. ಯಾರೋ ಒಬ್ಬರನ್ನು ನೋಡಿ, ಅಯ್ಯೋ ಇವರಿಗೆ ಕಷ್ಟ ಇದ್ದಲ್ಲಿದ್ದಾನೆ, ನಿಮಗೆ ಹಣ ಬೇಕಾ? ಆಯಿತು, 1 ಕೋಟಿ ಕೊಡ್ತೀನಿ ತಗೋ ಅಂದ, ಕೋಟಿ 1-2 ಕೋಟಿ ಅವ್ರು ಹೇಳ್ತಾ, ಅವನು ಬಂದು ಹೇಳ್ದ, ನನಗ? ಹೌದು ನಿನಗೆ. ನಿಜವಾಗಿ ನನಗೇನೋ ಯಾರನ್ನು ಹೇಳ್ತಾ ಇದ್ದೀರಾ ಇಲ್ಲಿ? ಇನ್ನೊಬ್ಬರಲ್ಲಪ್ಪ, ನಿನಗೆ ಕೊಡ್ತಾ ಇದ್ದೀನಿ ತಗೋ, ಈ 5 ಕೋಟಿ 10 ಕೋಟಿ ತಗೋ. ಬೇಡ, ಅದೇಕಪ್ಪ ನಿಜವಾಗಿ ನನಗೆ, ನನಗೆ ಏಕೆ ಕೊಡ್ತಾ ಇದ್ದೀರಿ? ನಾನೇನು ಮಾಡಿ, ನೀವು ಏನು ಮಾಡಲಿಲ್ಲ, ಸುಮ್ಮನೆ ಕೊಡ್ತಾ ಇದ್ದೀನಿ ತಗೋ. ಯಾರಿಗಾದರೂ ಸುಮ್ಮನೆ ಹಣ ಕೊಟ್ಟರೆ ಯಾರಾದರೂ ತಗೊಳ್ತಾರ? ಅಮ್ಮೋ, ಕೊಡ್ತಾ ಇದ್ದಾನಂದರೆ ಇಲ್ಲಿ ಏನೋ ಮೋಸ ಇರ್ಬೋದು, ಸುಮ್ಮನೆ ಕೊಡ್ತಾರೆ. ಇದು ಕೊಡ್ತಾನೆ, ಮತ್ತು ಇನ್ನೇನೋ ಪೊಲೀಸ್ಗೋ ಯಾರಿಗೋ ಮಾಡಿ ನಾನು ತೊಗೊಂಡು ಬಿಟ್ಟ ನೋಡು ಎಂದು ಇವ್ನು ಅರೆಸ್ಟ್ ಮಾಡಿಸ್ತಾನೋ ಏನು? ಅದಕ್ಕೆ ಅಮ್ಮ ಬೇಡ ಅಂದರು ಅಲ್ಲ, ಫ್ರೀ ಕೊಟ್ಟರು ತಗೊಳ್ಳಲ್ಲ,
ಏನಪ್ಪ ಏನಿಲ್ಲ ಸುಮ್ಮನೆ ಕೊಡ್ತಾ ಇದ್ದೀನಿ. ಸುಮ್ಮನೆ ಹೌದು, ಏಕೆ? ಇದು ಏನೋ ಯಾರೋ ಕಳ್ಳತನ ಮಾಡಿರಬಹುದು ಅಲ್ಲವೇ, ಸುಮ್ಮನೆ ಏಕೆ ಕೊಡ್ತಾರಪ್ಪ? ಯಾರಾದರೂ ಸುಮ್ಮನೆ ಸುಮ್ಮನೆ ಹತ್ತು ಕೊಟ್ಟು ಕೊಟ್ಬಿಡ್ತಾರೆ. ಇದರಲ್ಲಿ ಏನೋ ಎಲ್ಲಿಂದಲೋ ಕಳ್ಳತನ ಮಾಡಿರಬಹುದು, ಏನೋ ಪೊಲೀಸ್ ಅವರು ಹಿಂಬಾಲಿಸ್ತಿರಬಹುದು. ಅದು ನನಗೆ ಕೊಟ್ಟು ಬಿಟ್ಟರೆ ಪೊಲೀಸ್ ಬಂದಾಗ ನನ್ನನ್ನು ಹಿಡ್ಕೊಡ್ತದೆ, ಅವ್ರನ್ನ ಬಿಡ್ತದೆ ಅಲ್ಲವೇ. ಕೆಲವು ನಮ್ಮ ಹಣ ಇದೆ ಕೈಯಲ್ಲಿ, ಪೊಲೀಸ್ ಇನ್ಕಮ್ ಟ್ಯಾಕ್ಸ್ ರೇಟ್ ಬರ್ತಾ ಇದೆ, ಯಾವಾಗ ಏನು ಮಾಡಬೇಕು? ಇದು ಯಾರಿಗೂ ಕೊಟ್ಟುಬಿಡಬೇಕು, ನನ್ನ ಕೈಯಲ್ಲಿಲ್ಲ ಎಂದು ತೋರಿಸ್ಕೊಳ್ಳಬೇಕು ಅಲ್ಲವೇ. ಪೊಲೀಸ್ ಹೋದ ನಂತರ ಮತ್ತೆ ವಾಪಸ್ ಕೊಡೋ ಅಂತ ಹೇಳ್ತಾನೆ ಅಲ್ಲವೇ. ಏ, ಆಗುವಾಗ ಕೊಟ್ಟಿದ್ದು ನೋಡಿ ಕೊಡ ಅಂತ ಹೇಳ್ತಾನೆ. ಇಲ್ಲಾಂದರೆ ನೋಡು, ಇಲ್ಲಾಂದರೆ ಇಲ್ಲಿ ಬರ್ತಾ ಇದ್ದಾರೆ ನನ್ನ ಗುಂಡಾಗಳು, ನಿಮ್ಮನ್ನು ಈಗಲೇ ಪ್ರಾಣ ತೆಗೀತಾರೆ, ವಾಪಸ್ ಕೊಟ್ಬಿಡ್ತಾರೆ. ಏನೂ ಇರುತ್ತದೆ ಗೊತ್ತಿಲ್ಲ ಅಲ್ಲವೇ. ಅವನು ಕೇಳ್ತಾನೆ, ಇಷ್ಟು ಹಣನ, ನಾನೇನು ಮಾಡಿದ್ದೀನಿ? ಏನು ಮಾಡಲಿಲ್ಲಪ್ಪ, ಸುಮ್ಮನೆ ಕೊಡ್ತಾ ಇದ್ದೆ. ಬಡ್ಡಿಗ ಬಡ್ಡಿ ಅಲ್ಲ, ಸುಮ್ಮನೆ ಫ್ರೀ. ಸುಮ್ಮನೆ ಫ್ರೀ ಅಂದರೆ ಏಕೆ? ಇದರಲ್ಲಿ ಏನಾದರೂ ಮೋಸ ಇದೆ? ಏನು ಮೋಸ ಇಲ್ಲಪ್ಪ, ಸುಮ್ಮನೆ ತಗೋ. ಅಮ್ಮ ಬೇಡ ಬೇಡ, ನಾನು ತಗೊಳ್ಳಲ್ಲ. ಏಕಪ್ಪ ತಗೊಳ್ಳಲ್ಲ? ಅಮ್ಮ ಬೇಡ. ನಮ್ಮ ಮನಸ್ಸು ಒಳಗೆ ಒಳಗಿನಿಂದ ಸಂದೇಹ ಮಾಡ್ತಾ ಇದೆ ನೋಡಿ. ಸುಮ್ಮನೆ ಉದಾಹರಣೆ ಹೇಳಿದ್ದೀನಿ, ಇಂಥದ್ದೇ ನಮಗೆ ಗೊತ್ತಿಲ್ಲ. ಏನೋ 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 ಅಡ್ಡಿ ಇರುತ್ತದೆ. ಭಗವಂತ ನೇರಾಗಿ ಬಂದು ನಿನಗೆ ವೈಕುಂಠ ಕರ್ಕೊಂಡು ಹೋಗ್ತೀನಿ ಅಂದರೆ, ವೈಕುಂಠನ ನನ್ನನ್ನು ಬರೀ ಇವರೆಲ್ಲರನ್ನು ಬಿಟ್ಟು ನನ್ನೊಬ್ಬನಿಗೆ, ಎಲ್ಲರಿಗಿಲ್ಲ ನಿನ್ನೊಬ್ಬನಿಗೆ, ಅವ್ರಿಗೆ ಎಲ್ಲರಿಗೆ ಎಲ್ಲರಿಗೆ ಏನಾಗ್ತದೋ ನಂತರ ನಿನಗೆ ಮಾತ್ರ ಕರ್ಕೊಂಡು ಹೋಗ್ತೀನಿ ಅಂತ. ವೈಕುಂಠಕ್ಕ ನನ್ನನ್ನು, ನಾನೇನು ಪುಣ್ಯ ಮಾಡಲಿಲ್ಲ. ಏನಾದರೂ ಅವರೇನು ವೈಕುಂಠದಿಂದ ಭಟರು ಬಂದರೆ, ವಿಷ್ಣು ದೂತರು ಬರ್ತಾರಲ್ಲ, ನೀವೇನಾದರೂ ಅಡ್ರೆಸ್ ತಪ್ಪು ತಿಳ್ಕೊಂಡಿದ್ದೀನೇನು? ನನ್ನ ಹೆಸರು, ನಾನು ಹೊಳೆನರಸೀಪುರಲ್ಲಿ ಇರ್ತೀನಿ, ಕಾರ್ಯಾಲಯದಲ್ಲಿ ಇರ್ತೀನಿ. ನಾನೇನ ನಿಜವಾಗಿ ಇನ್ನೊಬ್ಬರನ್ನು ಕರ್ಕೊಂಡು ಹೋಗೋದಕ್ಕೆ ನಿನ್ನನ್ನೇ ಅಡ್ರೆಸ್ ಕರೆಕ್ಟ್ ಇದೆ ಅಲ್ಲ, ನಿನ್ನನ್ನೇ ಕರ್ಕೊಂಡು ನನ್ನನ್ನು ನಾನು ಅಷ್ಟು ಪುಣ್ಯ ಮಾಡಿದ್ದೀನ? ಅದೆಲ್ಲ ಯೋಚನೆ ಮಾಡಬೇಡಪ್ಪ, ಮೊದಲು ಬಾ ವೈಕುಂಠ. ನನಗೇನೋ ಸಂದೇಹ ಬರ್ತಾ ಇದೆ, ಏನು ಮಾಡಬೇಕು? ನಮಗೆ ಅತಿಯಾಗಿ ಕೊಟ್ಟರೂ ಸ್ವೀಕರಿಸುವಷ್ಟು ಮನಸ್ಸಿಲ್ಲ, ಅದು ಹೇಳ್ತಾ ಇದೆ. ಇಂಥದ್ದು ನಮ್ಮಲ್ಲಿ ಯೋಗ್ಯತೆ ಇಲ್ಲ, ನಮ್ಮಲ್ಲಿ ಅದು ಇದೆ, ಆ ತಪ್ಪಿದೆ, ಇದಿದೆ. ನಮ್ಮ ಮನಸ್ಸೇ ನಮ್ಮನ್ನು ಅಡ್ಡಿ ಮಾಡ್ತಾ ಇದೆ, ಗೊತ್ತಾಯ್ತಾ? ಈ ಅಡ್ಡಿಗಳನ್ನು ತೆಗೆಯುವುದಕ್ಕೆ ಸಾಧನ ಇದೆಲ್ಲ. ಭಕ್ತಿಶಾಸ್ತ್ರ ಏನು ಹೇಳ್ತದೆ, ನಿಮಗೆ ಬೇರೆ ಯಾವ ಅಡ್ಡಿ ಇಲ್ಲ, ನಮ್ಮ ಮನಸ್ಸು ನಮ್ಮನ್ನು ಅಡ್ಡಿ ಮಾಡಿಕೊಳ್ತಾ ಇದೆಯಲ್ಲ, ಆ ಅಡ್ಡಿ ತೆಗೆಯುವುದಕ್ಕೆ ಸಾಧನ ಮಾಡಿ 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 ಕಷ್ಟಗಳನ್ನು ಸಹಿಸಿಕೊಂಡು ಏನೋ ತಪಸ್ಸು ಮಾಡಿ ಅನೇಕ ವರ್ಷಗಟ್ಟಲ ವರ್ಷಗಟ್ಟಲ ಮನಸ್ಸು ಸ್ವಲ್ಪ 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 ನಂಬುತ್ತದೆ, ಹೌದು ನಾನು ಇಷ್ಟು ಕಷ್ಟಪಟ್ಟೆ, ಇಷ್ಟು ಉಪವಾಸ ಮಾಡಿದೆ, ಇಷ್ಟು ಜಪ ಮಾಡಿದೆ, ಇಷ್ಟು ಪೂಜೆ ಮಾಡಿದೆ, ಇಷ್ಟು ಪಾರಾಯಣ ಮಾಡಿದೆ, ನಾಮಸ್ಮರಣ ಮಾಡಿದೆ, ಈಗ ನನಗೆ ಭಗವಂತ ಅನುಗ್ರಹ ಮಾಡುವ ಯೋಗ್ಯತೆ ಬಂದಿದೆ ಎಂದು ನಿಮ್ಮ ಮನಸ್ಸಿಗೆ ನಿಮಗೆ ಕಾನ್ಫಿಡೆನ್ಸ್ ಬರಬೇಕು ಅಷ್ಟೇ. ಆವಾಗ ಅವರು ಬಂದರೆ, ಹಾಂ ನಿಜ, ಈಗ ಹೌದು ನಾನು ಒಪ್ಕೊಳ್ತೀನಿ ಅಂತ. ನಿಮ್ಮ ಮನಸ್ಸು ನಿಮ್ಮನ್ನು ಕ್ಷಮಿಸಿ, ನಿಮ್ಮ ತಪ್ಪುಗಳಿಲ್ಲ ಎಂದು ಒಪ್ಪಿಕೊಂಡು, ನಾನು ಭಗವತ್ ಪ್ರಾಪ್ತಿಗೆ ಯೋಗ್ಯನಾದೆ ಎಂದು ನಿಮ್ಮ ಮನಸ್ಸು ಒಪ್ಪಿಕೊಂಡು ಸರಳವಾಗಬೇಕು. ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಬೇಕು. ಈಗ ನೋಡಿ ಅಡ್ಡಿ ಎಲ್ಲಿದೆ, ಅಡ್ಡಿ ಎಲ್ಲಿದೆ? ಸುಮ್ಮ ಸುಮ್ಮನೆ ಅಡ್ಡಿ, ಸುಮ್ಮ ಸುಮ್ಮನೆ ಅಡ್ಡಿ. ನಾನು ಅವ್ರ ಮೇಲೆ ಸಿಟ್ಟು ಮಾಡಿಕೊಂಡೆ, ಅವರಿಗೆ ಅನ್ಯಾಯ ಮಾಡಿದೆ, ಇವರಿಗೆ ಸುಳ್ಳು ಹೇಳಿದೆ, ಇವರಿಗೆ ಮೋಸ ಮಾಡಿದೆ, ಇಷ್ಟು ಪಾಪ ಮಾಡಿದವನಿಗೆ ವೈಕುಂಠ ಸಿಗ್ತದ? ಮತ್ತೆ ತ್ರಿಶಂಕು ಹಾಗೆ ಮಾಡ್ತಾರೋ ಏನೋ, ಮೇಲೆ ಕರ್ಕೊಂಡು ಹೋಗಿ ನಂತರ ಇವನು ಇವರನ್ನು ತಪ್ಪು ವ್ಯಕ್ತಿಯನ್ನು ತಂದಿದ್ದೀಯಪ್ಪ, ಇವನಿಗೆ ಯೋಗ್ಯತೆ ಇಲ್ಲ, ವಿಷ್ಣು ದೂತರು ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ವೈಕುಂಠ ಹತ್ತಿರ ಹೋದಾಗ ಅಲ್ಲಿ ಬೇರೆಯವರು ಚೆಕ್ ಮಾಡ್ತಾನೆ ನೋಡಿ, ಆಧಾರ್ ಕಾರ್ಡ್ ಚೆಕ್ ಮಾಡೋನು, ಆ ಗೇಟ್ ಕೀಪರ್ ನೋಡ್ತಾನೆ, ಏನಪ್ಪ ಇವರನ್ನು ಕರ್ಕೊಂಡು ಬಂದಿದ್ದಿ, ಇವನಿಗೆ ಅಷ್ಟು ಪುಣ್ಯ ಇಲ್ಲಪ್ಪ, ವೈಕುಂಠ ಯೋಗ್ಯತೆ ಇಲ್ಲ, ತಪ್ಪು ಮಾಡಿದ್ದಿ, ವಾಪಸ್ ಬಿಡು. ಬಾಬು ಹೀಗೆ ಮಾಡ್ತಾರೋ ಏನೋ, ನಂಬಿಕೆನೇ ಆಗಲ್ಲ. ಅಂದರೆ ನಮ್ಮ ದೇಹ ದೋಷ, ಇಂದ್ರಿಯ ದೋಷ, ಮನಸ್ಸಿನ ದೋಷ, ಪೂರ್ವಜನ್ಮ ದೋಷ, ಈ ಜನ್ಮ ದೋಷ, ನಮ್ಮ ದೃಷ್ಟಿಯೆಲ್ಲ ದೋಷಗಳ ಮೇಲೇ ಇದೆ. ಈ ಭಕ್ತರೇನು ಹೇಳ್ತಾರೆ, ನಿಮಗೆ ಕರ್ಮ ಸಾಧನ ಬೇಡ, ಪುಣ್ಯ ಸಾಧನ ಬೇಡ, ಯಾವುದು ಬೇಡ, ಭಗವಂತನ ಸ್ಮರಣ, ಭಗವಂತನ ಅಹೇತುಕ ದಯೆ, ಆ ಅಹೇತುಕ ದಯೆನೇ ಚಿಂತನೆ ಮಾಡು. ಯಾವ ಸಾಧನ ಬೇಡ, ಅದೊಂದೇ ಎಲ್ಲ ಸಾಧನ, ಎಲ್ಲ ಸಾಧನಕ್ಕಿಂತ ಅದೊಂದೇ ಸಾಧನ, ಭಗವಂತನಲ್ಲಿ ಅಹೇತುಕ ಅನಂತ ದಯೆ. ಎಷ್ಟು ದಯೆ ಅಂದರೆ, ನೀವು ಎಷ್ಟು ತಪ್ಪು ಮಾಡಿದ್ದರೂ ಅದು ಲೆಕ್ಕನೇ ಮಾಡಲ್ಲ. ನೀವು ನೇರಾಗಿ ಒಬ್ಬ ಜನರನ್ನು ಮರ್ಡರ್ ಮಾಡಿ ಬಂದರೂ ನಿಮಗೆ ಲೆಕ್ಕನೇ ನೋಡಲ್ಲ, ನೀವು ತಪ್ಪೇ ನೋಡಲ್ಲ ಅಷ್ಟೇ. ಅವರು ದಯೆ ಮಾಡ್ತಾರೆ, ನಿಜವಾಗಿ ಮಾಡ್ತಾರೆ. ನೀವು ಅಷ್ಟು ಪಾಪ ಮಾಡಿದ್ದರೂ, ಹತ್ಯೆ ಮಾಡಿದ್ದರೂ ಪಾಪ ಮುಗ್ಧ ಎಂದೇ ನೋಡ್ತಾನೆ, ಅಯ್ಯೋ ಅದು ನಿಜವಾ, ನಂಬಕ್ಕಾಗ್ತಾ ಇಲ್ಲ ಹೇಳಿ. ಅದಕ್ಕೋ ಆ ನಂಬಿಕೆ ಬರುವವರೆಗೂ ನಿಮಗೆ ಏನು ಮಾಡಿದ್ದರೂ ಆಗಲ್ಲ, ನಿಮ್ಮ ಸಾಧನೆ ತಪ್ಪಾಗ್ತಾ ಇಲ್ಲ, ನಿಮ್ಮ ಮನಸ್ಸು ಏನು ನಂಬುತ್ತಾ ಇಲ್ಲ. ರಮಣ ಮಹರ್ಷಿ ಹತ್ತಿರಕ್ಕೆ ಒಬ್ಬನು ಬಂದನಂತೆ. ಬಂದು ಬೆಳಗ್ಗೆ ಕೂತಿದ್ದ, ಊಟ ಮಾಡಲಿಲ್ಲ ಎಲ್ಲರ ಜೊತೆಗೆ.
ಎಲ್ಲರೂ ಎದುರಾಗಿದ್ದಾರೆ. ಯಾರೋ ಊಟಕ್ಕೆ ಹೋದಾಗನೋ ಬೇರೆ ಕೆಲಸಕ್ಕೆ ಹೋದಾಗ ಯಾರು ಇಲ್ಲದಿರುವಾಗ ಪಕ್ಕಕ್ಕೆ ಹತ್ತಿರಕ್ಕೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ ಅವ್ರು ಅಳುತ್ತಾ ಹೇಳಿದ, ಗುರುಗಳೇ ನಾನು ದೊಡ್ಡ ತಪ್ಪು ಮಾಡಿದೆ. ರಮಣ ಮಹರ್ಷಿ ಏನಾಗದಂತೆ ಸುಮ್ಮನೆ ಹೀಗೆ ಹಿಂದಿನ ಹಾಗೆ ನೋಡ್ತಾನೆ ಇದ್ದಾರೆ, ಏನಾಗದಂತೆ ನಾನು ಭಯಂಕರ ತಪ್ಪು ಮಾಡಿದೆ. ಸಣ್ಣ ಪುಟ್ಟ ತಪ್ಪಲ್ಲ, ನಿಜವಾಗಿ ನಿಜವಾಗಿ ದೊಡ್ಡ ತಪ್ಪು. ಅವರೇನು ಹೇಳಲಿಲ್ಲ, ಸುಮ್ಮನೆ ನೋಡಿದ್ದಾರೆ. ನಾನು ಗುರುಗಳೇ ಒಬ್ಬರನ್ನು ಹತ್ಯೆ ಮಾಡಿ ಬಂದೆ, ನನ್ನಂಥ ಪಾಪಾತ್ಮನಿಲ್ಲ, ನಾನೇನು ಮಾಡಬೇಕು ನನಗೆ. ಇವನು ಎಷ್ಟು ಭಯದಿಂದ ಹೇಳುತ್ತಾ ಇದ್ದರು, ಅವರು ಏನಾಗದಂತೆ ಸುಮ್ಮನೆ ಕೂತಿದ್ದರು. ಕುಳಿತಾಗ ಹೇಳಿದ್ದರು, ಅದೆಲ್ಲ ನಿನ್ನ ಮನಸ್ಸಿನಲ್ಲಿದೆ, ನಾನು ಅದು ಮಾಡಿದೆ ಇದು ಮಾಡಿದೆ ನಿನ್ನ ಮನಸ್ಸೇ, ಅದು ಬಿಡು. ಯಾರು ಪುಣ್ಯ ಇಲ್ಲ ಪಾಪ ಇಲ್ಲ, ಎಲ್ಲರೂ ಬ್ರಹ್ಮೇ. ಇವನಿಗೆ ಅರ್ಥವಾಗ್ತಾ ಇಲ್ಲ, ಈಗ ಹೇಳ್ತಾ ಇದ್ದಾರೇನು, ನಾನು ಮಾಡಿದೆ ಮಾಡಿದೆ, ಇವ್ರಿಗೇನು ಒಳಗೆ ಹಿಂಸೆ ಮಾಡ್ತಾ ಇದೆ. ಅವ್ರು ಏನು ಆಗದಂತೆ, ಯಾರು ಎಷ್ಟು ಪಾಪ ಎಂಬುದು ನಿನ್ನ ಭ್ರಮೆ, ಯಾರು ಪಾಪ ಇಲ್ಲ ಎಲ್ಲರೂ ಬ್ರಹ್ಮೆ. ಅವರು ಹಾಗೆ ಇದ್ದರೂ ಇನ್ನೊಬ್ಬರನ್ನು ಬ್ರಹ್ಮಸ್ವರೂಪವಾಗೆ ನೋಡ್ತಾ ಇದ್ದರು, ಏನು ಆಗದೇ ಇದ್ದಂತೆ ಸುಮ್ಮನೆ ಇದ್ದರು ಅಷ್ಟೇ. ಆದ್ದರಿಂದ ಕೆಲವು ದಿವಸ ಅಲ್ಲೇ ಇದ್ದರಂತೆ, ಎಷ್ಟು ದಿವಸನೋ ಗೊತ್ತಿಲ್ಲ, 10 ದಿವಸನೋ 20 ದಿವಸನೋ 1 ತಿಂಗಳೋ 2 ತಿಂಗಳೋ ಗೊತ್ತಿಲ್ಲ. ಅವರು ಪ್ರತಿ ದಿವಸ ಅಲ್ಲೇ ಕೂತಿರ್ಬೋದು. ಅವರು ಅದೇ ನೋಡ್ಬೋದು, ನಿನ್ನ ಮನಸ್ಸೇ ನಿನಗೆ ಅಡ್ಡಿ, ನಾನು ಅದು ಮಾಡಿದೆ ಇದು ಮಾಡಿದೆ ಮಾಡಿದ್ದು ಆ ನಾನು ಬುದ್ಧಿ ಅಂಟ್ಕೊಳ್ತಾ ಇದೆ ನೋಡಿ. ನಾನು ಮಾಡಿದ್ದಲ್ಲ ನಾನು ಮಾಡಿದೆ ಅದು ನೋಡಿ, ವ್ಯತ್ಯಾಸ ಎಲ್ಲಿದೆ? ನಾನು ಅದು ಮಾಡಿದೆ ಇದು ಮಾಡಿದೆ, ನಾನು ಇನ್ನೂ ಅದು ಮಾಡಬೇಕಿತ್ತು, ಆ ಪುಣ್ಯಕರ್ಮ ಮಾಡಲಿಲ್ಲ, ಅದು ಮಾಡಲಿಲ್ಲ, ಹಾಗೆ ಮಾಡಬಹುದಿತ್ತು, ಈ ಒಳ್ಳೆಯ ಕರ್ಮ ಮಾಡಬಹುದಿತ್ತು, ಇನ್ನೂ ಅದು ಮಾಡಲಿಲ್ಲ ಇದು ಮಾಡಿದೆ ಎಂದಿಟ್ಕೊಂಡಿದ್ದೆಲ್ಲ. ನೀವು ಮಾಡಿದ್ದು ಮಾಡದೇ ಬಿಟ್ಟಿದ್ದರಲ್ಲಿಲ್ಲ ನಾನು ಎಂಬುದಿದೆಲ್ಲ ಅಲ್ಲಿದೆ ಅಷ್ಟೇ. ಅವರು ಪ್ರತಿ ದಿವಸ ಏನು ಹೇಳಿದ್ದರು, ಕನ್ನಡಿ ಹಾಗಿದ್ದರು ರಮಣ ಮಹರ್ಷಿ ಅಷ್ಟೇ, ಸುಮ್ಮನೆ ಕನ್ನಡಿ ಹಾಗೆ ತೋರಿಸ್ತಾ ಇದ್ದ ಅಷ್ಟೇ, ಏನು ಆಗದಂತೆ. ಹಾಗೇ ಅವರು ಎದುರಾಗಿದ್ದು ಅವರು ಮಾತು ನೋಡಿ ನೋಡಿ ಕೇಳಿ ಕೇಳಿ ಕೆಲವು ತಿಂಗಳಿಗೆ, ಆ ದಿವಸಕ್ಕೋ ಕೆಲವು ತಿಂಗಳಿಗೋ, ನಾನು ಅದು ಮಾಡಿದೆ ಇದು ಮಾಡಿದೆ ಅಂದು ಅವರಿಗೆ ಭಾವನೆ ಹೋಯ್ತಂತೆ ಅಷ್ಟೇ. ಏನೇ ಆಗಲಿ ಭಗವಂತನಲ್ಲಿಲ್ಲ ಪೂರ್ತಿ ಬಿಟ್ಟ, ಅಭಿಮಾನ ಹೋಯಿತು. ನಾನು ತಪ್ಪು ಮಾಡಿದೆ ಅಭಿಮಾನ ಹೋಯಿತು, ಒಳ್ಳೆಯ ಕೆಲಸ ಮಾಡಿದೆ ಅಭಿಮಾನ ಇದೆ, ಎರಡೂ ಇಲ್ಲ. ಏನು ಮಾಡಿದ್ದರೂ ಭಗವಂತ ಮಾಡಿಸ್ತಾ ಇದ್ದ, ನಾನೇ ಅಲ್ಲ, ಯಾರು ಮಾಡಿದ್ದರೂ ತಪ್ಪು, ನೀವು ಮಾಡಿದ ತಪ್ಪು ತಪ್ಪು ಅಲ್ಲ, ಒಪ್ಪು ಮಾಡಿದ್ದು ಒಪ್ಪು ಅಲ್ಲ, ಯಾರೂ ಏನೂ ಮಾಡಲಿಲ್ಲ, ಎಲ್ಲರೂ ನಿಮಿತ್ತ ಮಾತ್ರ ಮಾಡಿದ್ದೇವರೇ ಭಗವಂತ, ಅದರಿಂದ ಪುಣ್ಯ ಯಾರು ಪಾಪ ಯಾರು. ಅಪ್ಪ ಎಷ್ಟು ಇದೆ ನೋಡಿ ನೇರಾಗಿ. ಇದು ಅವರಿಗೆ ಯಾವಾಗ ಹೃದಯಕ್ಕೆ ಹತ್ತಿತೋ, ಹೃದಯಕ್ಕೆ ಹತ್ತಲ್ಲ, ಒಪ್ಪಲ್ಲ ಮನಸ್ಸು, ಒಳಗೆ ಒಳಗಿನಿಂದ ನಿರಾಕರಿಸ್ತದೆ, ಒಪ್ಪಲ್ಲ, ಅದೇ ನಮ್ಮ ಪಾಪ. ಆ ಹಿಂದಿನ ಪಾಪ ಹೆಚ್ಚು ಇರುವುದರಿಂದ ಒಪ್ಪಲ್ಲ. ಪಾಪ ಎಷ್ಟೆಷ್ಟು ಕರಿಗೆ ಹೋಗ್ತದೋ, ಮನಸ್ಸು ಹೋಗ್ತಾ ಇರ್ತದೆ, ಒಪ್ಪುತ್ತದೆ ಒಪ್ಪುತ್ತದೆ, ಮನಸ್ಸು ಶುದ್ಧವಾಗುತ್ತದೆ, ನಿರ್ಮಲವಾಗುತ್ತದೆ, ಕೋಮಲವಾಗುತ್ತದೆ, ಸಹಜವಾಗುತ್ತದೆ. ಸಹಜ ಮನಸ್ಸಿನಲ್ಲಿ ಏನು ಹೇಳಿದ್ರೆ ಅದು ಒಪ್ಕೊಳ್ತದೆ. ನಾನು ಅದು ಮಾಡಿದೆ ಇದು ಮಾಡಿದೆ ಅಂದರೆ ಎರಡೂ ನೀನಲ್ಲಪ್ಪ ಎಂದು ಹೇಳಿದರೆ ತಕ್ಷಣ ಒಪ್ಕೊಂಡು ಬಿಡ್ತವೆ. ಮನಸ್ಸಿಗೆ ಹತ್ತಬೇಕು, ಹತ್ತುತ್ತಾ ಇಲ್ಲ. ಅದು ಟೇಕಿಂಗ್ ಲಾಂಗ್ ಟೈಮ್. ಲಾಂಗ್ ಅಂದರೆ ಕೆಲವು ಜನ್ಮ ಜನ್ಮಗಳು ಬೇಕಾಗ್ತದೆ ಇದು ಒಪ್ಪುವುದಕ್ಕೆ. ಒಪ್ಪುವುದಕ್ಕೆ ಎಷ್ಟು ಹಿಡ್ಕೊಂಡು ಬಿಟ್ಟಿದೆ ನೋಡಿ, ಒಪ್ತಾ ಇಲ್ಲ ಒಪ್ತಾ ಇಲ್ಲ. ಅದು ಒಪ್ಪಿಸುವುದಕ್ಕೆ ಇಷ್ಟಿಷ್ಟು ಕಷ್ಟಪಡಬೇಕು. ಭಕ್ತಿಶಾಸ್ತ್ರ ಜ್ಞಾನಶಾಸ್ತ್ರ ಯಾವುದೇ ಆಗಲಿ, ನೇರಾಗಿ ತತ್ವ ಹೇಳಿಬಿಟ್ರೆ ಯಾರೂ ಒಪ್ಪಲ್ಲ. ಅದಕ್ಕಾಗಿ ಜನರಿಗೆ ಆ ಸಾಧನ ಮಾಡು ಈ ಸಾಧನ ಮಾಡು ತುಂಬ ಮಾಡಿಸಬೇಕು. ಎಷ್ಟೋ ವರ್ಷಗಳು ಮಾಡಿಸಿ ಮಾಡಿಸಿ ಮಾಡಿಸಿದ ನಂತರ ಸ್ವಲ್ಪ ಸ್ವಲ್ಪ ಅವರಿಗೆ ಒಪ್ಪಿಗೆ ಆಗ್ತದೆ. ನೇರಾಗಿ ಅಂದರೆ ಒಪ್ಪುವುದೇ ಅಲ್ಲ. ನಿಮಗೆ ಏನು ಬೇಕಾಗಿಲ್ಲಪ್ಪ, ಭಗವಂತ ಅನುಗ್ರಹ ಮಾಡ್ತಾನೆ, ಶರಣಾಗತಿ ಹೇಳಿಬಿಡು, ಅಷ್ಟು ಬೇಗ ಆಗ್ತದೆ. ಜ್ಞಾನ ಅದೇ ಹೇಳ್ತದೆ, ತತ್ವಮಸಿ ಬ್ರಹ್ಮ ನೀನೇ ಬ್ರಹ್ಮ ಎಂದು ಹೇಳಿಬಿಡು. ಭಕ್ತಿ ಅದೇ ಹೇಳ್ತಾ ಇದೆ, ಒಂದು ಕ್ಷಣದಲ್ಲಿ ಭಗವಂತನ ಅಹೇತುಕ ದಯಾಸಿಂಧು, ನಿನ್ನ ದೃಷ್ಟಿ ಪಾಪ ಗೀಪ ಎಲ್ಲ ಕ್ಷಣ ಮಾತ್ರ ಹೋಯಿತು. ಅವರ ಅಹೇತುಕ ದಯಾ ನೆನಪಿಸ್ಕೊ, ನಿನ್ನ ಪಾಪಗಳೆಲ್ಲ ಮುಳುಗಿತು, ಒಂದಾಗೇ ಬಿಡ್ತಿದ್ದು ಪರಮಾತ್ಮ. ಇನ್ನೇ ಅಯ್ಯೋ ಅಷ್ಟಾಗುತ್ತದ, ಅಷ್ಟು ಈಸಿಯಾ ಈ ಸಂದೇಹ? ಏಕೆ ಬಂತಪ್ಪ, ಏಕೆ ಸಂದೇಹ? ಈ ಸಂದೇಹ ಬಿಡಿಸುವುದೇ ಈಗ ಸಾಧನ. ಅದು ಮಾಡು ಇದು ಮಾಡು ಏನೋ ಮಾಡು ಏನೋ ಮಾಡು ಎಲ್ಲ ಮಾಡುವುದು ನಿನ್ನ ಬುದ್ಧಿ ಸರಿ ಮಾಡಿಕೊಳ್ಳುವುದಕ್ಕೆ ಅಷ್ಟೇ. ಅದಕ್ಕಾಗಿ ನಿಮಗೆ ಭಗವಂತನ ಕುರಿತು ಎರಡು ವಿಷಯಗಳು ಹೇಳಿದ್ದರು. ಭಗವಂತ ಅಂದರೆ ಏನು ಅಂದ್ಕೊಂಡಿದ್ದಿ, ಅದು ಇದು ಮಾಡಿದರೆ ಸಂತೋಷ ಪಟ್ಕೊಳ್ತಾನಾ? ಭಗವಂತ ಅನಂತ ಅಖಂಡ ದಯ, ಯಾರು ಏನು ಮಾಡಿದರೆ ಅವರಿಗೆ ದೃಷ್ಟಿಯೇ ಇಲ್ಲ, ಯಾರು ತಪ್ಪು ಮಾಡಿದ್ದರೂ ದೃಷ್ಟಿಯೇ ಇಲ್ಲ. ಈಗ ಶಿಶುಪಾಲ ಮಾಡಿದ್ದನೆಂದು ಶಿಶುಪಾಲನು ಭಗವಂತನ ಮೇಲೇ ಒಂದು ಪೂರ್ತಿ ಭಾವ ಇಟ್ಕೊ, ಪ್ರೀತಿ ಆಗಲಿ ಕೋಪನೆ ಆಗಲಿ ಯಾವುದೇ ಆಗಲಿ, ಇಡೀ ಪ್ರಪಂಚ ಬಿಟ್ಟ ನಮ್ಮ ಪ್ರಾಣ ಹೋಗಿದ್ದರೂ ಪರವಾಗಿಲ್ಲ. ಶ್ರೀಕೃಷ್ಣನನ್ನು ಬೈಯುತ್ತಾ ಬೈಯುತ್ತಾ ದ್ವೇಷದಲ್ಲಿ ಎಷ್ಟಿದ್ದಾನೆಂದರೆ, ಭಗವಂತ ನನ್ನನ್ನು ಸಿಟ್ಟು ಮಾಡಿಕೊಂಡು ಬೇಗ ನನ್ನ ಪ್ರಾಣ ತೆಗೆಯಲಿ, ನನ್ನನ್ನು ಈ ಪ್ರಪಂಚದಿಂದ ಬಿಡಿಸಲಿ. ಏಕೆಂದರೆ ಅವರು ಪೂರ್ವಜನ್ಮದಲ್ಲಿ
ಜಯ ವಿಜಯರು. ನನಗೆ ಪ್ರಪಂಚ ಭಗವಂತನಿಗೆ ಸಿಟ್ಟು ಬರುತ್ತಾ ಇಲ್ಲ, ಏಕೆ ಬೇಗ ಬಂದು ನನ್ನ ಪ್ರಾಣ ತೆಗೆಯಲಿ, ಈ ದೇಹ ಬೇಡ ನನಗೆ, ಭೂಲೋಕ ಬೇಡ, ಆ ಭಾವದಿಂದ ಸಿಟ್ಟು ಮಾಡ್ಕೊಂಡ. ಅದಕ್ಕಾಗಿ ಹೆಚ್ಚು ಬೈದ ಎಲ್ಲರೆದುರಾಗಿ ಅಂದರೆ ಅವರಿಗೆ ಚಿಂತೆ ಇಲ್ಲ, ಎಲ್ಲರೆದುರಾಗಿ ಬೈದರೆ ನನ್ನ ಆಧಾರ ಹೋಗುತ್ತದೆ, ನನಗೆ ಅಪಕೀರ್ತಿ ಬರುತ್ತೆ, ಚಿಂತನೆ ಇಲ್ಲ, ಏನೇ ಆಗಲಿ ಸರ್ವ ಸಮರ್ಪಣ ಮಾಡಿದ ಬಂದೆ. ಆ ತರಹ ಮಾಡಿದ್ದರೆ ಭಗವಂತ ಅರ್ಥ ಮಾಡಿಕೊಂಡ. ಭಗವಂತ ಮೊದಲೇ ಅವರಿಗೆ ತಾಯಿಗೆ ಮಾತು ಕೊಟ್ಟ ಪ್ರತಿಜ್ಞೆ. ತಾಯಿ ಏನು ಹೇಳಿದ್ದರು ಅದೆಲ್ಲ ಕಥೆ ಗೊತ್ತಲ್ಲವೇ ನಿಮಗೆ, ಶಿಶುಪಾಲನು. ಇವನು ಪಾಪ, ಇವನಿಗೆ ನೀವು ಯಾರ ಕೈಯಲ್ಲಿ ಮರಣ ಇದೆಯೋ ಗೊತ್ತಾಯಿತು, ಶ್ರೀಕೃಷ್ಣ ಎತ್ಕೊಂಡ್ರೆ ಅವ್ರಿಗೆ ಗೊತ್ತಾಯಿತು ಈಗ ಇವನ ಕೈಯಲ್ಲೇ ಮರಣ ಇದೆ. ತಾಯಿ ಆವಾಗಲೇ ಬೇಡ್ಕೊಂಡರು, ಇವರನ್ನು ತಪ್ಪು ಸಹಿಸ್ಕೊಂಡು ಇವರನ್ನು ಏನು ಮಾಡಬೇಡಿ, ಸಹಿಸಬೇಡಿ ಅಂತ ಹೇಳಿದ್ರು. ಶ್ರೀಕೃಷ್ಣ ಆಯಿತು, ಯಾವುದೋ ಒಂದೆರಡು ಬೈದರೆ ನಾನು ಸಹಿಸ್ಕೊಳ್ತೀನಿ, ಅವರು ಅಷ್ಟೇ ಒಂದೆರಡು ನಾಲ್ಕು ಬೈಯುತ್ತಾನೆ, ಹೆಚ್ಚು ಬೈಯುತ್ತಾನ ನನ್ನ ಮಗ, ಅದರಿಂದ ಪರವಾಗಿಲ್ಲ. ಒಟ್ಟಿಗೆ ಒಂದೇ ಸಮಯದಲ್ಲಿ 100 ಹೆಚ್ಚಾದರೆ ಸಾಕು, 100 ಒಂದಾಯ್ತಾ, ಓ 100 ಒಂದದಾಕ ಅಷ್ಟು ಬೈಯುತ್ತಾನ ನಮ್ಮ ಮಗ, ಅಷ್ಟು ಕೆಟ್ಟವನಲ್ಲ, ಪರವಾಗಿಲ್ಲ ಎಂದು ಒಪ್ಕೊಂಡಳು ತಾಯಿ. ಆಯಿತು, ಶ್ರೀಕೃಷ್ಣನಿಗೆ ಅದೇ ಚಾನ್ಸ್ ಆಯಿತು ಅಲ್ಲ. ಕಾಯ್ತಾ ಇದ್ದ 100 ನಾನು ಕೇಳಿದೆ, 100 ಅಂದು ಹೇಗೆ ಲೆಕ್ಕ ಮಾಡಿದ? ಕೇಳಿದ್ದೀರಾ ನೀವು ಈ ಕತೆ? ನಮ್ಮ ಬಾಯಿ ಹೇಳ್ತಿದ್ದರು. ಏನಂದರೆ ಆ ಪೂಜೆಗೆ ಎಲ್ಲ ಸುಪಾರಿ ಇರ್ತಾರಲ್ಲ, ಸುಪಾರಿಗೆ ಏನು ಹೇಳ್ತಾರೆ, ಅಡಿಕೆ. ಹಾಂ, ಅಲ್ಲಿ ಪೂಜಾ ಯಾಕಂದರೆ ಅಗ್ರಪೂಜೆ ನಡೆಯುತ್ತಾ ಇದೆ, ಶ್ರೀಕೃಷ್ಣನ ಪೂಜೆಗೋಸ್ಕರನೇ ಅಲ್ಲಿ ಕೂರಿಸಿದ್ದರು. ಹಾಂ, ರಾಜಸೂಯ ಯಾಗದಲ್ಲಿ ಎಲ್ಲರಿಗಿಂತ ಮೊದಲನೇ ಪೂಜೆ ಯಾರಿಗೆ ಮಾಡಬೇಕು, ಯಾರು ದೊಡ್ಡ ಋಷಿಗಳು, ಯಾರು ದೊಡ್ಡ ತಪಸ್ವಿಯರು, ಎಲ್ಲರೂ ತಕ್ಷಣದ ಸಲಹೆ ಕೊಟ್ಟರು. ಇನ್ನು ಯಾರು ಶ್ರೀಕೃಷ್ಣನ ಬಿಟ್ಟು ಯಾರಿದ್ದಾರೆ? ಎಲ್ಲ ಋಷಿಗಳು ಕಡಿಮೆನೆ, ಎಲ್ಲರಿಗಿಂತ ಹೆಚ್ಚು ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣನೇ ಇದ್ದಾನೆ ಇನ್ನು ಸಂದೇಹವೇಕೆ. ಅವರೇ ಫಸ್ಟ್ ಪೂಜಾ ಲಾಸ್ಟ್ ಪೂಜಾ, ಅವರನ್ನು ಪೂಜೆ ಮಾಡಿದರೆ ಎಲ್ಲರ ಪೂಜೆ ಆಯಿತು, ಇನ್ನು ಎಲ್ಲರಿಗೂ ಬಿಡಿಬಿಡಿ ಮಾಡಬೇಕಾ? ಅವರು ಎದುರಾಗಿ ಯಾರಾದರೂ ಪೂಜೆ ಮಾಡಿಸ್ಕೊಳ್ತಾರಾ? ಯಾರು ಮಾಡಿಸ್ಕೊಳ್ಳಲ್ಲ, ಅವರೇ ಎಲ್ಲರಿಗಿಂತ ಪೂಜೆ. ಅವರ ಪೂಜೆ ನೋಡಿದರೆ ನಾವು ಧನ್ಯರಾಗಿ ಬಿಟ್ಟಿದ್ದೀವಿ, ನಮ್ಮ ಪೂಜೆ ಆಯಿತು, ನಮ್ಮ ಪೂಜೆ ಮಾಡಿದ್ದಕ್ಕಿಂತ ಹೆಚ್ಚಿನ ಪುಣ್ಯ ಬಂತು. ಅಲ್ಲವೇ, ನಮ್ಮ ಪೂಜೆ ಮಾಡಿದರೆ ಏನು ಪಾಪ ಆಗುತ್ತದೆ? ಭಗವಂತನ ಪೂಜೆ ನೋಡಿದ್ದರೆ ನಮಗೆ ಅದಕ್ಕಿಂತ ಯಾವುದು ಹೆಚ್ಚಿಲ್ಲ. ಹಾಗೆ ಒಪ್ಕೊಂಡು ಅಂಥದ್ದು ಶ್ರೀಕೃಷ್ಣ ಅಲ್ಲಿ ಪೂಜೆಗೋಸ್ಕರ ಎಲ್ಲ ಸಾಮಗ್ರಿ ಇಟ್ಟರಲ್ಲ, ಹೂಗಳು, ಹೇಗಲು, ಅಡಿಕೆ. ಅವರು ಒಂದು ಸಲ ಬೈದಾಗ ಅಡಿಕೆ ಪಕ್ಕಕ್ಕಿಟ್ಟನಂತೆ. ಅವ್ರು ಹೇಳ್ತಾರೆ, ಏನೋ ಚಿಕ್ಕ ಮಕ್ಕಳಿಗೋಸ್ಕರ ಹೇಳಿದ್ದರೂ ಗೊತ್ತಿಲ್ಲ ನಮಗೆ, ಅರ್ಥವಾಗಲಿ ಅಂತ. ಭಗವಂತನಿಗೆ ಇದೆಲ್ಲ ಲೆಕ್ಕ ಮಾಡಬೇಕಾ? ಅವ್ರಿಗೆ ಗೊತ್ತಿರುತ್ತದೆ, ಅವ್ರಿಗೆ ಇಡೀ ಬ್ರಹ್ಮಾಂಡ ಸೃಷ್ಟಿ ದೇವತಲು ಋಷಿಗಳೆಲ್ಲ ಅವ್ರ ಕೈಯಲ್ಲೇ ಇದ್ದಾರೆ. ಯಾರಾದರೂ ಲೆಕ್ಕ ಮಾಡಿ ಹೇಳ್ಕೊಡ್ತಾನೆ, ಅವ್ರಿಗೆ ತೊಂದರೆ ಇಲ್ಲ, ಅವರ ದಿವ್ಯ ದೃಷ್ಟಿದಿಂದಲೇ ಗೊತ್ತಾಗ್ತದೆ. ಸುಮ್ಮನೆ ನಮಗೋಸ್ಕರ, ಮಕ್ಕಳಿಗೋಸ್ಕರ ಅಡಿಕೆ ಅಂದು ಒಂದು ಸಲ ಬೈದಾಗ ಒಂದು ಅಡಿಕೆ ಹಾಕಿದ್ದಾನೆ, ಇನ್ನೊಂದು ಅಂದರೆ ಪಕ್ಕಕ್ಕೆ ನಿಂತೆ. ಆ 100 ಆಗುತ್ತಾ ಲೆಕ್ಕ ಮಾಡ್ತಾ ಇದ್ದಾನೆ, 1, 2 ಎಂದಷ್ಟೇ. ಏನು ಬೈದ ಎಂದು ನೋಡುತ್ತಾ ಇಲ್ಲ, ಏನೂ ಬೈದನಲ್ಲ 2 ಆಯಿತು, ಇನ್ನೊಂದು ಬೈದನಲ್ಲ 3 ಆಯಿತು, 100 ಆಯಿತು ಅಷ್ಟೇ. ತಕ್ಷಣವೇ ಚಕ್ರವನ್ನು ನೆನಪಿಸ್ಕೊಂಡ, ಇನ್ನೊಂದು ಬೈದ, ಚಕ್ರ ಬಂದು ಅವರ ಮೇಲೆ ಬಿದ್ದ ಅಷ್ಟೇ. ತಕ್ಷಣವೇ ಪ್ರಾಣ ಎಲ್ಲರೆದುರಾಗಿ ನೋಡುತ್ತಾರೆ. ಅಂದರೆ ತಾತ್ಪರ್ಯವೇನೆಂದರೆ, ಇಲ್ಲಿ ಅವನು ಸಾಮಾನ್ಯರು ಹೀಗೆ ದ್ವೇಷ ಮಾಡಿದ್ದರೆ ಆಗಲ್ಲ, ಏಕೆಂದರೆ ಅವನು ಶಿಶುಪಾಲನ ದ್ವೇಷದಿಂದ ಭಗವತ್ ಪ್ರಾಪ್ತಿ ಆಯಿತು. ನಾವು ದ್ವೇಷ ಮಾಡಿದರೆ ಆಗುತ್ತದೆ? ಆಗಬಹುದೋ ಏನೋ. ನಮ್ಮ ದ್ವೇಷದಲ್ಲಿ ತಪ್ಪೇನಿರುತ್ತದೆ ಅಂದರೆ ಅಭಿಮಾನ ಇರುತ್ತದೆ. ನಾವು ಸಾಮಾನ್ಯವಾಗಿ ದ್ವೇಷ ಮಾಡುವುದು, ಪ್ರೀತಿ ಮಾಡುವುದೆಲ್ಲ ಅಭಿಮಾನಪೂರ್ವಕ ಪ್ರೀತಿ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಪ್ರೀತಿ ಭಗವತ್ ಪ್ರೀತಿ ಆಗಲ್ಲ. ದ್ವೇಷ ಮಾಡುವುದು ಭಗವಂತ ಅಭಿಮಾನಪೂರ್ವಕ, ಅದರಲ್ಲಿ ನಾನು ದ್ವೇಷ ಮಾಡ್ತಾ ಇದ್ದೇನೆ ಎಂದು ಭಾವ ಇರುತ್ತದೆ. ನಾನು ಇವರನ್ನು ದ್ವೇಷ ಮಾಡ್ತಾ ಇದ್ದೀನಿ, ಹೌದು ನಾನು ಹೀಗೆ ಮಾಡ್ತೀನಿ, ತಪ್ಪವನ್ನು ಮಾಡಿದ, ನನಗೆ ತೊಂದರೆ ಕೊಟ್ಟ, ನಾನು ಮಾಡೇ ಮಾಡ್ತೀನಿ. ನಾವು ಹೇಳ್ತೀವಲ್ಲ, ಆಗ್ರಹ ಮಾಡ್ತೀವಲ್ಲ, ಅಭಿಮಾನ ಇಟ್ಕೊಂಡು, ಅವನು ನನಗೆ ತೊಂದರೆ ಕೊಟ್ಟ, ನಾನು ದ್ವೇಷ ಮಾಡೇ ಮಾಡ್ತೀನಿ, ನಾನು ಎಂದು ಅಭಿಮಾನ ಇದೆ. ಅಭಿಮಾನಪೂರ್ವಕ ದ್ವೇಷ ಇದ್ದರೆ ಆಗಲ್ಲ. ಯಾವ ತರಹ ದ್ವೇಷ ಇರಬೇಕು, ಯಾವ ತರಹ ಪ್ರೇಮ ಇರಬೇಕು? ಪ್ರೇಮನೂ ಅಷ್ಟೇ, ನಾವು ಪ್ರೇಮ ಮಾಡುವಾಗಲೂ ಅದರಲ್ಲಿ ಮತ್ತೆ ಅಭಿಮಾನ ಇಟ್ಕೊಂಡು ಪ್ರೇಮ ಮಾಡ್ತೀವಿ. ಅಭಿಮಾನ ಪ್ರೇಮ ಅಂದರೆ ಗೊತ್ತಾ, ನಮ್ಮ ಪ್ರೇಮೆಯನ್ನು ಅವರು ನಿರಾಕರಿಸಿದ್ದರೆ ನಮಗೆ ಸಿಟ್ಟು ಬರ್ತದೆ, ಕೋಪ ಬರ್ತದೆ, ನನ್ನನ್ನು ನಿರಾಕರಿಸಿದ ಎಂದು ಹೇಳ್ತಾರೆ. ನನ್ನನ್ನು ನಿರಾಕರಿಸಿ ಅಭಿಮಾನ ಬಂತು. ಭಗವಂತ ನಿರಾಕರಿಸಿದ್ದರೂ ಅಭಿಮಾನ ಬರಬಾರದು. ನೋಡಿ, ಭಗವಂತನನ್ನು ಶರಣು ಬೇಡಿಕೊಂಡಾಗ ಭಗವಂತ ನಮ್ಮ ಪ್ರೇಮವನ್ನು ಗುರುತಿಸಬಹುದು, ನಿರಾಕರಿಸಬಹುದು, ತೊಂದರೆ ಕೊಡಬಹುದು. ಏನು ಮಾಡಿದ್ದರೂ ಅಭಿಮಾನ ಬೇಡ ಅಲ್ಲವೇ. ನೀನೇ ನನಗೆ ಇಷ್ಟ, ನೀನೇ ನನಗೆ ಸರ್ವಪ್ರಿಯ, ಎಲ್ಲರಿಗಿಂತ ಪ್ರಿಯ. ನೀವು ನನ್ನನ್ನು ನಿರಾಕರಿಸಿದ್ದರೂ, ಅಪಮಾನ ಮಾಡಿದ್ದರೂ, ಏನು ಮಾಡಿದ್ದರೂ ನಾನು ಬೇಜಾರು ಮಾಡಿಕೊಳ್ಳಲ್ಲ. ಮತ್ತೇ ನೀನೇ ಬೇಕು, ಎಷ್ಟು ಸಲ ಬಿಸಾಕಿದ್ದರೂ ಮತ್ತೇ ನೀನೇ ಬೇಕು, ನನಗೆ ಅಭಿಮಾನ ಬೇಕೇ.
ನನ್ನನ್ನು ಅಪಮಾನ ಮಾಡಿದ್ದರು, ನನ್ನ ಪ್ರೇಮವನ್ನು ನಿರಾಕರಿಸಿದ್ದರು, ಅಭಿಮಾನ ಪಟ್ಕೊಂಡ್ರೆ ಹೋಯ್ತು. ಭಗವಂತ ನಾರದ ಭಕ್ತಿ ಸೂತ್ರದಲ್ಲಿ ಹೇಳ್ತಾನೆ, ಮಿಕ್ಕ ಯಾವ ತಪ್ಪು ಭಗವಂತ ತಪ್ಪೆಂದು ನೋಡಲ್ಲ, ಒಂದೇ ಒಂದು ತಪ್ಪು, ಅಭಿಮಾನ ಮಾಡಿದ್ದೀಯೋ ಹೋಯ್ತು, ಭಗವಂತನ ಅನುಗ್ರಹ ಬರಲ್ಲ. ಅದೊಂದು ಮಾಡದೆ ಮಿಕ್ಕ ಏನೇ ತಪ್ಪಿರಲಿ, ದುರ್ಬಲತೆ ಇರಲಿ, ದುರ್ಗುಣಗಳಿರಲಿ, ಲೆಕ್ಕ ಇಲ್ಲ, ಅಭಿಮಾನ ಒಂದು ಬೇಡ. ಮಿಕ್ಕ ಯಾವ ತಪ್ಪಿರಲಿ ಪಾಪ ಭಗವಂತ ಅರ್ಥ ಮಾಡ್ಕೊಳ್ತಾನೆ. ಅದಕ್ಕಾಗಿ ಕೆಲವರು ಕೆಟ್ಟ ಹವ್ಯಾಸ ಇರುತ್ತೆ, ದುರ್ಗುಣಗಳಿರುತ್ತವೆ, ತಪ್ಪುಗಳು ಮಾಡಿದ್ದವರು ಇರುತ್ತಾರೆ. ಆದರೆ ಅವರು ಪಾಪ ವಿನಯಶೀಲರಾದರೆ, ನನಗೆ ಈ ತಪ್ಪಿದೆ, ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೆಟ್ಟ ಹವ್ಯಾಸ ಇದೆ, ಒಪ್ಕೊಳ್ತಾ ಇದ್ದಾನೆ, ಅಭಿಮಾನ ಪಡ್ಕೊಳ್ತಾ ಇಲ್ಲ, ನನಗೆ ಈ ಕೆಟ್ಟ ಹವ್ಯಾಸ ಇದೆ, ಏನೂ ಬಿಡೋಕ್ಕಾಗ್ತಾ ಇಲ್ಲ, ಭಗವಂತ ನೀನೇ ದಯ. ಅಲ್ಲಿ ನೋಡಿ ವಿನಯ ಇದೆ, ಶರಣಾಗತಿ ಇದೆ, ಅಯ್ಯೋ ನನ್ನಿಂದ ಆಗ್ತಾ ಇಲ್ಲ, ಈ ತಪ್ಪಿದೆ, ನಾನು ಬಿಡಿಸ್ಕೊಳ್ಳೋಕ್ಕಾಗ್ತಾ. ಈ ವಿನಯ ಇದ್ದರೆ ಭಗವಂತ ಅನುಗ್ರಹ ಮಾಡ್ತಾನೆ. ಇಲ್ಲ ಅಂದರೆ ನನ್ನನ್ನು ಏನು ತಪ್ಪು ಗುಣಗಳಿಲ್ಲ, ನಾನೇನು ತಪ್ಪು ಮಾಡಲಿಲ್ಲ, ಭಗವಂತ ನನ್ನ ಅನುಗ್ರಹಿಸಲೇಬೇಕು, ನಾನೆಲ್ಲ ಪುಣ್ಯಕರ್ಮನೇ ಮಾಡಿದೆ. ನೀವು ಪುಣ್ಯ ಮಾಡಿದ್ದಿ, ಪುಣ್ಯ ಜೊತೆಗೆ ಅಭಿಮಾನ ಇಟ್ಕೊಂಡು, ಪುಣ್ಯ ಮಾಡಿದ್ದು ಒಳ್ಳೆಯದೇ, ಪುಣ್ಯ ಜೊತೆಗೆ ಅದು ದೊಡ್ಡ ತಪ್ಪ. ಅದಕ್ಕಾಗಿ ಭಕ್ತಿಶಾಸ್ತ್ರದಲ್ಲಿ ಭಕ್ತಿ ಅಂದರೆ ಸೆಂಟಿಮೆಂಟನ್ನು ಭಕ್ತಿ ಅಂದ್ಕೊಳ್ತಾರೆ. ಸೆಂಟಿಮೆಂಟ್ ಅಲ್ಲಪ್ಪ, ಸೆಂಟಿಮೆಂಟು ಮನಸ್ಸಿದೆ, ಮನಸ್ಸಿನ ಸ್ವಭಾವ ಪ್ರೀತಿ ಮಾಡ್ತದೆ, ಅದರಿಂದ ಪ್ರೀತಿ ಮಾಡ್ತದೆ, ಏನಿದೆ ಮನಸ್ಸಿನ ಸ್ವಭಾವ ಅದಷ್ಟೇ. ಯಾವುದೋ ವಸ್ತು ಕಂಡು ಬಂದರೆ ಕಣ್ಣು ನೋಡ್ತದೆ, ಏನು ಮಾಡ್ತದೆ, ಕಣ್ಣಿನ ಸ್ವಭಾವ ನೋಡ್ತದೆ, ಕಿವಿಯ ಸ್ವಭಾವ ಕೇಳ್ತದೆ ಅಷ್ಟೇ ಅಲ್ಲ. ಯಾವುದೇ ಬಿಸಿ ಬೆಂಕಿ ಇದ್ದರೆ ಚರ್ಮದ ಸ್ವಭಾವ ಗೊತ್ತು ಮಾಡ್ಕೊಳ್ತದೆ ಅಷ್ಟೇ. ಮನಸ್ಸಿನ ಸ್ವಭಾವ ಪ್ರೀತಿ ಮಾಡ್ತದೆ. ಆದ್ದರಿಂದ ಎಮೋಷನ್ ಇರುವ ಮಾತ್ರದಿಂದ ಭಕ್ತಿ ಅಲ್ಲ. ಜನರು ಎಮೋಷನ್ ಭಕ್ತಿ ಅಂದ್ಕೊಳ್ತಾ ಇದ್ದಾರೆ. ಎಮೋಷನ್ ಲೌಕಿಕರಿಗೂ ಬರುತ್ತದೆ, ಸಿನಿಮಾ ಹಾಡು ಹಾಡಿದರೆ ಎಮೋಷನ್ ಕಣ್ಣೀರೇ ಸೋರ್ತದೆ, ಅಲ್ಲ ಕಣ್ಣೀರು ಸೋರಿದನೆಂದರೆ ಭಕ್ತಿ ಆಗಲ್ಲ. ಹಾಂ, ಸಿನಿಮಾ ಹಾಡು ಹಾಡಿದರೂ ಕಣ್ಣೀರು ಸೋರಿಸ್ತಾರೆ, ಸಿನಿಮಾ ಹಾಡು ಮುಗಿದ ನಂತರ ಮತ್ತೆ ಮೋಸ ಮಾಡ್ತಾರೆ, ಅನ್ನೇ ಎಲ್ಲ ಮಾಡ್ತಾರೆ, ಮತ್ತೆ ಏನು ಮಾಡಿದ್ರು ಅಯ್ಯೋ ಎಂದು ಅಳುತ್ತಾರೆ. ಕಣ್ಣೀರಿಗೇನು ಸುಮ್ಮನೆ ಬರ್ತದೆ, ಕಣ್ಣೀರು ಬಂದ ಮಾತ್ರದಿಂದ ಭಕ್ತಿ ಆಗಲ್ಲ. ಅಭಿಮಾನ ಕರಗಿ ಹೋಗುವುದೇ ಭಕ್ತಿ. ಅಲ್ಲಿ ನಿಜವಾದ ಇರುತ್ತೆ, ನಿಜವಾದ ಹೃದಯಪೂರ್ವಕ ಅಭಿಮಾನ ಬಿಡಬೇಕು. ಅಭಿಮಾನ ಬಿಡಬೇಕಂದರೆ ಅಭಿಮಾನವನ್ನು ಬಿಡಿಸುವಂಥ ಭಗವಂತನ ಪ್ರೀತಿ ನಮಗೆ ಕಂಡು ಬಂದರೆ ಅಭಿಮಾನಕ. ಅಭಿಮಾನ ಬಿಡುವುದಂದರೆ ಎರಡು ಬಗೆ ಇರುತ್ತದೆ. ಗುಲಾಮರನ್ನು ತುಂಬ ಹಿಂಸಿಸಿ ಹೊಡೆದು ಪೊಲೀಸವರು ಹೊಡೆಯುತ್ತಾರೆ ನೋಡಿ, ದೀನನಾಗುತ್ತಾನೆ, ಗತಿ ಇಲ್ಲದೆ ಆಗುತ್ತೆ, ಅದು ಅಭಿಮಾನ ಬಿಡುವುದಲ್ಲ, ಅದು ಇನ್ಫೀರಿಯಾರಿಟಿ ಫೀಲಿಂಗ್ ಆಗುತ್ತದೆ ನೋಡಿ. ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದರೆ ನ್ಯೂನತಾ ಭಾವನೆ, ಅದರಲ್ಲಿಯೂ ಅಭಿಮಾನ ಹೋಗುತ್ತದೆ. ಬಟ್ ಅದು ಅಭಿಮಾನ ನಿಜವಾಗಿ ಹೋಗಲ್ಲ, ಅದರಲ್ಲಿಯೂ ಒಂದು ಬಗೆ ಇದ್ದೇ ಇರ್ತದೆ. ಈ ಅಭಿಮಾನ ಸಾತ್ವಿಕವಾಗಿರಬೇಕು. ಅಭಿಮಾನ ಬಿಡಬೇಕಂದರೆ ಭಕ್ತಿಯಲ್ಲಿ ಭಗವಂತನ ಪ್ರೀತಿ, ಭಗವಂತನ ದಯ ನೋಡಿಕೊಂಡರೆ, ಅವರು ದಯದಿಂದ ಹೋಲಿಸಿದ್ದರೆ ನಮ್ಮ ಅಭಿಮಾನ ತುಂಬ ಕೆಟ್ಟದು ಅನಿಸಬೇಕು. ಅಯ್ಯೋ ಭಗವಂತ ಎಷ್ಟು ದಯಾಳು, ಎಷ್ಟು ಪ್ರೇಮ, ಎಷ್ಟು ಕರುಣ ಅಪ್ಪ ಅಂಥವರನ್ನು ನೋಡಿಕೊಂಡರೆ, ಅಂಥವರನ್ನು ಇಷ್ಟು ದಿವಸ ಪ್ರೀತಿಸಲಲ್ಲ, ಇಷ್ಟು ದಿವಸ ಪ್ರೇಮ ಮಾಡಲಿಲ್ಲ, ನಾನು ಮನುಷ್ಯನೇ, ನನ್ನ ಬುದ್ಧಿ ಏನು, ನಾನು ಎಂಥವನು, ನಾನು ಸಂಪದ ದೊಡ್ಡದನ್ಕೊಂಡೆ, ಭಗವಂತನ ಅನುಗ್ರಹಕ್ಕಿಂತಿದ್ದು ದೊಡ್ಡದೇ. ಪ್ರಪಂಚದಲ್ಲಿ ಎಲ್ಲದೂ ಚಿಕ್ಕದೇ ಅನಿಸಬೇಕು, ಎಲ್ಲದೂ ಚಿಕ್ಕದೇ, ದೊಡ್ಡ ದೊಡ್ಡ ರಾಜ್ಯ, ಸಂಪದ, ಕೀರ್ತಿ, ಎಲ್ಲದೂ ಚಿಕ್ಕ, ಎಲ್ಲಕ್ಕಿಂತ ಹೆಚ್ಚಿನದು ಭಗವಂತನ ಅನುಗ್ರಹ. ನಾನು ಭಗವಂತನ ಅನುಗ್ರಹ ನನಗೆ ಎಷ್ಟು ಇಷ್ಟ ಅಂದರೆ, ಭಗವಂತನ ಪ್ರೀತಿ, ಅವರ ದಯೆ ಎಷ್ಟು ದೊಡ್ಡದಂದರೆ, ಅವರಿಗೆ ಪರ್ಮನೆಂಟ್ ಗುಲಾಮಾಗಿರುವುದೇ ನಮಗೆ ಹೆಚ್ಚಿನ ಸಂಪದ, ಹೆಚ್ಚಿನ ಆನಂದ ಅನಿಸಬೇಕು. ಸಂಪದ ಕೊಟ್ಟು ನಮಗೆ ಸನ್ಮಾನ ಮಾಡಿದ್ದರೂ ಇದು ಕಡಿಮೆ, ಭಗವಂತನಿಗೆ ಸೇವಕನಾಗುವುದೇ ಹೆಚ್ಚು ನಮಗೆ ಅನಿಸಬೇಕು. ಅದು ಅನಿಸಬೇಕು. ಏಕೆ? ಭಗವಂತನ ದಯೆ ಅಂಥದ್ದು, ಅವರ ಪರಿಪೂರ್ಣತೆ ಅಂಥದ್ದು, ಅವರ ಸ್ಮರಣ ಮಾಡಿಕೊಂಡರೆ ನನ್ನ ಅಭಿಮಾನಕ್ಕೂ ನಾಚಿಕೆ ಬಂದು ಅದೇ ಕರಗಿ ಹೋಗ್ತಾ ಇದೆ ನೋಡಿ. ಕೆಲವರು ಎಷ್ಟು ಮುಗ್ಧರು, ಉದಾಹರಣೆ ಹೇಳ್ತೀವಿ, ಯಾರೋ ಪಾಪ ಮುಗ್ಧ, ಅವರಿಗೆ ನಾವು ಸುಳ್ಳು ಹೇಳಿದ್ದೀವಿ, ಮೋಸ ಮಾಡಿದ್ದೀವಿ, ಆದರೂ ನಮ್ಮ ಮೋಸವನ್ನು ಅವ್ರು ನಂಬುತ್ತಾ ಇಲ್ಲ, ನಾವು ಮೋಸ ಮಾಡಿದ್ದೆ ಅನಿಸುತ್ತಾ ಇಲ್ಲ. ಅವರು ಪಾಪ ಹಾಗೆ ಸಹಿಸಿಕೊಂಡು, ಏನೋ ಆಯಿತು ನನಗೆ, ಆಯಿತು ಇದಕ್ಕೆ ನೀವು ಮಾಡಿಕೊಡಿ ಎಂದು ಮತ್ತೆ ನಮ್ಮನ್ನೇ ಕೇಳ್ತಾನೆ. ಇವರಿಗೆ ಆವಾಗ ಅನಿಸುತ್ತದೆ, ಅಯ್ಯೋ ಪಾಪ ನಾನು ಮಾಡಿದ ಮೋಸನೂ ಅರ್ಥವಾಗ್ತಾ ಇಲ್ಲ, ನಾನು ಮೋಸ ಮಾಡಿದ್ದರೂ ನನ್ನೇ ನಂಬುತ್ತಾ ಇದ್ದಾನೆ, ನಾನು ಕೆಟ್ಟವನು ಎಂದು ಅನಿಸುತ್ತಾ ಇಲ್ಲ, ಮತ್ತೆ ನನ್ನನ್ನು ಪ್ರೀತಿಯಿಂದ ಮಾತಾಡ್ತಾ ಇದ್ದ. ಅದು ನೋಡಿದ್ರೆ ಇವರಿಗೆ ನಾಚಿಕೆ ಅನಿಸುತ್ತದೆ, ಅಯ್ಯೋ ಪಾಪ ನಾನೇ ಎಷ್ಟು ದುಷ್ಟ, ಅವನಿಗೆ ಮೋಸ ಮಾಡಿದೆ ಎಂದು ಇವರಿಗೆ ನಾಚಿಕೆ ಅನಿಸಬೇಕು. ಹಾಗೆ ಭಗವಂತನ ದಯೆ, ಭಗವಂತನ ಕರುಣೆ ನೋಡಿದ್ದರೆ, ನಾನು ಇಷ್ಟೊತ್ತು ಅಭಿಮಾನ ಮಾಡಿಕೊಂಡು ಶರಣಾಗತ ಆಗದೇ ಇರುವುದಕ್ಕೆ ನನಗೆ ನಾಚಿಕೆ ಅನಿಸಬೇಕು. ಆ ನಾಚಿಕೆ ಅನಿಸಿದ್ದರೆ ಅಭಿಮಾನ ತಟ್ಟನೆ ಅದೇ ಕರಗಿ ಹೋಗ್ತದೆ. ಈಗ ನಿಲ್ಲಲ್ಲ, ನೀವು ಬೇಕು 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 ಇಟ್ಕೊಂಡು ಪ್ರಯತ್ನ ಮಾಡಿದರೆ ಕರಗಿ ಹೋಗ್ತದೆ. ಅಂಥ ಭಗವಂತನ ಸ್ಮರಣ, ಭಗವಂತನ ಭಾವನೆ ನಿಮಗೆ ಬಂದರೆ ಈಗ ಅಭಿಮಾನ ನಿಲ್ಲಲ್ಲ, ತಾನೇ ತಾನೇ ಜಾರಿ ಜಾರಿ ಹೋಗುತ್ತದೆ ಅಷ್ಟೇ.
ಅಯ್ಯೋ ಇಂಥ ಇಂಥ ಭಗವಂತ ನೋಡಿದಾಗ ಅಂಥ ಭಗವಂತನ ಎದುರು ನಾನು ಅಭಿಮಾನ ಮಾಡಿಕೊಳ್ಳುವುದಕ್ಕೆ ನನಗೆ ನಾಚಿಕೆ ಅನಿಸುತ್ತೆ. ಕೆಲವೊಮ್ಮೆ ಅನಿಸುತ್ತದೆ ನೋಡಿ, ಒಬ್ಬ ಮುಗ್ಧ ಇರುತ್ತಾನೆ, ಪಾಪ ಅವರಿಗೆ ಮೋಸ ಕಪಟ ಗೊತ್ತಿಲ್ಲ, ಮೋಸ ಕಪಟ ಮಾಡಿದ್ದರೂ ಅವರು ಏನು ನಮ್ಮ ಏನನ್ಸಲ್ಲ, ಅವರು ಹಾಗೆ ಸಹಿಸಿಕೊಳ್ತಾನೆ. ಇನ್ನೊಬ್ಬರು ಹೇಳಿದ್ದರು ಮೋಸ ಎಂದು ಗೊತ್ತಾಯಿತು, ಆಯಿತು ಪರವಾಗಿಲ್ಲ ಎಂದು ಹೇಳ್ತಾನೆ. ಏನೋ ನನ್ನದೇ ಪೂರ್ವಜನ್ಮ ಏನೋ ಇರಬಹುದು, ನಿಮ್ಮಂಥವರು ದೊಡ್ಡವರು ನನಗೆ ಮೋಸ ಮಾಡ್ತಾರಾ, ನೀವು ಒಳ್ಳೆಯವರೇ, ನನ್ನದೇ ಪೂರ್ವಜನ್ಮ ಏನೋ ಇದೆ, ಆಯಿತು ಎಂದು ಹೇಳಿಬಿಟ್ರೆ ಅವ್ರು ನೋಡಿದರೆ ಅವ್ರಿಗೆ ಏನನಿಸುತ್ತದೆ, ಅಸುರನಂಥವನಿಗಾದರೂ ಅವ್ರನ್ನ ನೋಡಿದರೆ ಅವರಿಗೆ ಅಭಿಮಾನ ಕರಗಿ ಹೋಗ್ತದೆ. ಅಯ್ಯೋ ಪಾಪ, ನಾನು ಮೋಸ ಮಾಡಿದ್ದರೆ ಇವನು ನನ್ನನ್ನೇ ನಂಬುತ್ತಾ ಇದ್ದಾನೆ, ನನ್ನನ್ನು ದೇವರಾಗಿ ನೋಡ್ತಾ ಇದ್ದಾನೆ, ಅಯ್ಯೋ ನಾನು ಇದಕ್ಕೆ ಯೋಗ್ಯನಲ್ಲ ಎಂದು ಅನಿಸುತ್ತೆ, ಅವ್ರ ಅಭಿಮಾನ ಕರಗಿ ಹೋಗ್ತದೆ ಅಲ್ಲ. ಹಾಗೆ ಭಗವಂತನ ಕರುಣ, ಅವರ ದಯ, ಅವರ ಮಹಿಮೆ, ಅವರ ಗುಣ ನೋಡಿದ್ದರೆ, ಅದಕ್ಕಾಗಿ ಭಗವದ್ ಗುಣಗಳನ್ನು ಸ್ಮರಣ ಮಾಡುವುದೇ ಭಗವದ್ ಭಕ್ತಿ. ಎಮೋಷನ್ ಅಲ್ಲ, ಭಗವಂತನ ಗುಣ ಮಹಿಮೆಯನ್ನು ಸ್ಮರಣ ಮಾಡುತ್ತಾ ಇದ್ದರೆ ಅದು ಎಷ್ಟೆಷ್ಟು ನಮಗೆ ಹೃದಯಕ್ಕೆ ಹತ್ತುತ್ತದೋ ಅಷ್ಟು ನಮಗೆ ಛೀ ಅನಿಸುತ್ತದೆ. ನಾನು ಒಬ್ಬ ಮನುಷ್ಯನೇ, ನಾನು ಇಷ್ಟಿಷ್ಟು ನಾನು ಅದು ಮಾಡಿದೆ ಅಂಥವನು, ಆಹಾ ಒಳ್ಳೆಯ ಕೆಲಸ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಎಂದು ತನ್ನ ಗುಣಗಳು, ದೊಡ್ಡ ಗುಣಗಳು ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಅನಿಸಬೇಕು. ನಾನು ಇಷ್ಟು ದೊಡ್ಡವನು, ನನ್ನಲ್ಲಿ ಈ ಸದ್ಗುಣ ಇದೆ ಎಂದು ನನ್ನಲ್ಲಿರುವ ಸದ್ಗುಣಗಳನ್ನು ನೆನಪಿಸಿಕೊಂಡರೆ ನಾಚಿಕೆ ಅನಿಸಬೇಕು ನಮಗೆ. ಆವಾಗ ಅಭಿಮಾನ ಕರಗಿ ಹೋಗ್ತದೆ. ನಾನು ಏನು, ಅವರು ಅಷ್ಟು ದೊಡ್ಡನಿದ್ದಾನೆ, ಭಗವಂತ ತನ್ನನ್ನು ತಾನು ಏನು ಹೇಳಿಕೊಳ್ಳಲ್ಲ, ಇಷ್ಟು ಮಹಿಮ, ಇಷ್ಟು ಅನಂತ, ಇಷ್ಟು ದಯಾಳು. ಆದರೂ ಜನರು ನಾಸ್ತಿಕರು ಬೈದರೂ ಪಾಪ ಅವರಿಗೆ ಏನು ದುಃಖವೇ ಇಲ್ಲ, ಬೇಜಾರೇ ಇಲ್ಲ, ಎಲ್ಲರಿಗೂ ದಯ ಮಾಡ್ತಾನೆ ಇರುತ್ತಾನೆ. ಅಯ್ಯೋ ಇಂಥ ದಯಾಳುವನ್ನು ಹೋಲಿಸಿದ್ದರೆ ನಾನು ಎಷ್ಟು, ನಾನೆಂಥವನು. ಈ ಭಗವಂತನ ಗುಣಗಳನ್ನು ಸ್ಮರಿಸುತ್ತಾ ಸ್ಮರಿಸುತ್ತಾ ಕರಗಿ ಕರಗಿ ಹೋಗ್ತಾನೆ, ಅಂದರೆ ಅಭಿಮಾನ ಕರಗಿ ಹೋಗ್ತಾನೆ. ಆ ಅಭಿಮಾನ ಕರಗಿ ಹೋದಾಗ ಕಣ್ಣೀರೇ ಬರಬಹುದು, ಬಾಯಿಯಲ್ಲಿ ಏನೋ ಆಗಬಹುದು, ಎಮೋಷನ್ ಬರಬಹುದು, ದೇ ಆರ್ ಆಲ್ ಸೆಕೆಂಡರಿ. ಅಭಿಮಾನ ಕರಗುವುದು ಭಕ್ತಿ, ದ್ಯಾಟ್ ಈಸ್ ಮುಖ್ಯ, ಅದು ಫಸ್ಟ್. ಅದು ಮಿಕ್ಕದೆಲ್ಲ ಸಿಂಪ್ಟಮ್ಸ್ ಅಷ್ಟೇ, ಸಿಂಪ್ಟಮ್ ಏನೇ ಆಗಲ್ಲ. ಹಾಗೆ ಶಿಶುಪಾಲನಿಗೆ ಆ ಅಭಿಮಾನ ಎಷ್ಟಿದೆ ಅಂದರೆ ಭಗವಂತನ ಮೇಲೆ ಕೋಪ ಏನು, ನಾನು ಮನುಷ್ಯನಾಗಿ ಹುಟ್ಟಿದೆ, ನಿನ್ನ ವಿರಹಕ್ಕೆ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಭೂಲೋಕದಲ್ಲಿ ಹುಟ್ಟಿ ರಾಜ ಸಂಪದ ಕೊಟ್ಟಿದ್ದಿ, ನಿಮ್ಮ ವೈಕುಂಠ ಪ್ರಾಪ್ತಿ, ನಿನ್ನ ವೈಕುಂಠದಲ್ಲಿದ್ದು ನಿನ್ನ ಸೇವೆ ಮಾಡುವಕ್ಕಿಂತ ಈ ರಾಜನಾಗಿ ಹುಟ್ಟುವುದು ದೊಡ್ಡದ ನನಗೆ, ಈ ಸಂಪದದಲ್ಲಿರುವುದು ದೊಡ್ಡದ ನನಗೆ, ನನ್ನನ್ನು ಬೇಗ ಸಾಯಿಸಿ ಬೇಗ ಕರ್ಕೊಂಡು ಹೋಗಬಹುದೇ ವೈಕುಂಠಕ್ಕೆ, ಏಕೆ ಇಷ್ಟು ತಡೆ ಮಾಡ್ತಾ ಇದ್ದೀರಿ? ಅದು ಶಿಶುಪಾಲನಿಗೆ ಅನಿಸಿತು. ಏಕೆ ಇಷ್ಟು ತಡೆ, ಹಾಂ ಏಕೆ ಇಷ್ಟು ತಡೆ, ಬೇಗ ನನ್ನನ್ನು ವೈಕುಂಠಕ್ಕೆ ಕರ್ಕೊಂಡು ಹೋಗಿ, ಇಷ್ಟು ತಡೆ ಏಕೆ? ಹಾಂ ಇಲ್ಲಿ ಎಲ್ಲರ ಎದುರಾಗಿ ನೋಡಿದ್ದರೆ ಏನು, ಎಲ್ಲರೆದುರಾಗಿ ನಿನ್ನನ್ನು ಅಪಮಾನ ಮಾಡಿದ್ದರೆ ಸಿಟ್ಟು ಮಾಡಿಕೊಂಡು ಬೇಗ ಆದರೂ ಸಾಯಿಸ್ತಾನೆ ಎಂದು ನೋಡಿ. ಎಲ್ಲರೆದುರ ಕೆಲವರು ಸಾಲ ಕೊಟ್ಟ, ಅವರು ವಾಪಸ್ ಕೊಡಪ್ಪ, ನನ್ನ ಸಾಲ ಇಷ್ಟು ತೊಗೊಂಡಿದ್ದೀವಿ ಹಣ ಕೊಡು ಅಂದರೆ ನಂತರ ಕೊಡ್ತೀನಿ, ಈಗ ಇಲ್ಲ, ಏನೋ ಏನೋ ಹೇಳ್ತಾನೆ. ಎಲ್ಲರ ಎದುರಾಗಿ ಬೀದಿಯಲ್ಲೇ, ಬಸ್ ಸ್ಟ್ಯಾಂಡಿನಲ್ಲೇ, ರೈಲ್ವೆ ಸ್ಟೇಷನಲ್ಲೇ ಮಾತಾಡ್ತಾನೆ. ಈಗ ಆವಾಗ ನಾಚಿಕೆಗೆ ಬಂದಾದರೆ ಸಿಟ್ಟು ಬಂದು ನನ್ನ ಎಲ್ಲರೆದುರಾಗಿ ನನ್ನ ಅಪಮಾನ ಮಾಡ್ತಾ ಇದ್ದಾನೆ ಎಂದು ಯಾವುದೋ ಇನ್ನೊಂದು ಸಾಲ ತೊಗೊಂಡು ಇವರು ಕೊಟ್ಟು ಬಿಡ್ತಾನೆ ಅಲ್ಲ. ಹಾಗೆ ಭಗವಂತ ಇಷ್ಟು ರಾಜಸ್ವೀಯ ಯಾಗದಲ್ಲಿ ಇಡೀ ಭೂಮಂಡಲ ರಾಜರೆಲ್ಲ ಬಂದರು, ಇಲ್ಲಿ ಪೂಜೆಗೆ ಕೂರಿಸಿದ್ದರು, ಇವರ ಎದುರಾಗಿ ಅಪಮಾನ ಮಾಡ್ತೀನಿ, ಸಿಟ್ಟು ಮಾಡಿಕೊಂಡು ಆದರೆ ನನ್ನ ಪ್ರಾಣ ತೆಗೆಯಲಿ, ನನ್ನನ್ನು ವೈಕುಂಠಕ್ಕೆ ಕರ್ಕೊಂಡು ಹೋಗಲಿ. ಪಾಪ ನೋಡಿ, ಅದರಲ್ಲಿ ಭಕ್ತಿ ಇದೆ, ಆ ಸಿಟ್ಟಿನಲ್ಲಿ ಭಕ್ತಿ ಇದೆ ನೋಡಿ. ಈ ಭಕ್ತಿ ನೋಡಿಕೊಂಡು ಭಗವಂತ ಅನುಗ್ರಹ ಕೊಟ್ಟ. ಸಾಮಾನ್ಯ ಸಿಟ್ಟು ನಮ್ಮ ಲೌಕಿಕರ ಸಿಟ್ಟಿನಲ್ಲಿ ಅಭಿಮಾನ ಇರುತ್ತದೆ, ಅವ್ರಿಗೆ ಅಭಿಮಾನವಿಲ್ಲ, ಅವ್ರಿಗೆ ಅಭಿಮಾನವಿಲ್ಲ. ಆ ಸಿಟ್ಟಿನಲ್ಲಿಯೂ ಒಂದು ಪ್ರೀತಿ ಇದೆ, ದ್ವೇಷದಲ್ಲಿಯೂ ಒಂದು ಪ್ರೀತಿ ಇದೆ. ಹಾಂ ಈ ತರಹ ಪ್ರೀತಿ ನೋಡ್ತಾರೆ, ಯಾವ ತರಹ ದ್ವೇಷದಿಂದ ಯಾವ ತರಹ ಕೋಪದಿಂದ ತಮ್ಮ ಅಭಿಮಾನವಿಲ್ಲವೋ ಅದು ನಿಜವಾದ ಪ್ರೇಮ. ಅಷ್ಟೇ ಹೊರತು ನಾವು ಜನ ಅಂದ್ಕೊಳ್ತಾರೆ ದ್ವೇಷ ಮಾಡಿದರೆ ಭಗವಂತ ಅನುಗ್ರಹ ಮಾಡ್ತಾನೆ, ಹೆಚ್ಚು ದೇಶ ಈ ದೇಶ ಮಾಡಿದ್ರೆ ನರಕ ಬರ್ತದೆ, ಪಾಪ ಹೆಚ್ಚಾಗ್ತದೆ, ಅಭಿಮಾನ ಹೆಚ್ಚಾಗ್ತದೆ, ನರಕಕ್ಕೆ ಹೋಗ್ತೀವಿ. ಯಾವ ದ್ವೇಷದಿಂದ ನಾನೆಂಬುದು ಅಭಿಮಾನ ಕರಗಿ ಹೋಗ್ತದೋ, ತನ್ನ ಕೀರ್ತಿ ಇಲ್ಲ, ಮಾನಾಪಮಾನ ಚಿಂತನೆ ಇಲ್ಲ, ಹಣ ರಾಜ್ಯ ಸಂಪದ ಇಲ್ಲ, ಪ್ರಾಣ ಹೋಗುತ್ತದೆ. ಕೃಷ್ಣ ಅನಂತ ಪರಾಕ್ರಮಿ, ಅವನು ಕೃಷ್ಣ ಹಿಂದೆ ಯುದ್ಧ ಎಷ್ಟೋ ಗುಣ ಮಾಡಿದ, ಎಷ್ಟೋ ಜನರನ್ನು ಕ್ಷಣ ಮಾತ್ರದಲ್ಲೇ ಸಾಯಿಸಿದ. ಇಲ್ಲಿ ಯುದ್ಧದಲ್ಲಿಯೂ ಈ ರಾಜಸೂಯ ಯಾಗದಲ್ಲಿ ದೊಡ್ಡ ದೊಡ್ಡ ರಾಜರಿದ್ದಾರೆ, ಸಂಪದ ಇದೆ, ಪರಾಕ್ರಮ ಇದೆ. ಶ್ರೀಕೃಷ್ಣ ನೇರಾಗಿ ಏನು ಮಾಡದಿದ್ದರೂ ಶ್ರೀಕೃಷ್ಣನನ್ನು ಬೈದರೆ ಮಿಕ್ಕ ಜನರಾದರೂ ಬೇದಾರ ಮಾಡ್ಕೊಂಡು ನಮ್ಮನ್ನು ಸಾಯಿಸ್ತಾರೆ ಅಲ್ಲವೇ. ಇವರೆಲ್ಲ ಭೀಮ ಅರ್ಜುನ ಇದ್ದಾರೆ, ಆಗಲಿ ಬೇಗ ನನ್ನ ಪ್ರಾಣ ಹೋಗಲಿ. ಅದಕ್ಕಾಗಿ ಅವರಿಗೆ ಬೇಗ ಬೇಗ ಮಕ್ಕಳೇನು ಮಾಡ್ತಾರೆ ನೋಡಿ, ಯಾರೋ ಹೇಳುತ್ತಿದ್ದಾರೆ ನನಗೆ ಗೊತ್ತಿಲ್ಲ, ನೀವು ಅದು ಮಾಡಬೇಡ ಇದು ಮಾಡಬೇಡ ತಾಯಿ ಹೇಳ್ತಾರೆ ಅಲ್ಲವೇ, ಗಲಾಟೆ ಮಾಡಬೇಡ. ಆಯಿತು, ಯಾರಾದರೂ ಮನೆಗೂ ನೆಂಟರು ಬಂದಾಗ ಅವರ ಎದುರಾಗಿ ಎಲ್ಲ ಮಾಡ್ತಾನೆ, ಫ್ರಿಜ್ ತೆಗೆಯುತ್ತಾನೆ, ಅನು ಮಾಡ್ತಾನೆ, ಏಕೆಂದರೆ ಎಲ್ಲರ ಎದುರಾಗಿ ಬೈಯಕ್ಕಾಗಲ್ಲ ಆಯಿಗೆ ತಾಯಿಗೆ, ಅದಕ್ಕಾಗಿ ಆವಾಗಲೇ ಮಾಡ್ತಾನೆ.
ಅಲ್ಲವೇ. ಯಾಕಂದರೆ ಯಾರಿಲ್ಲ ಅಂದರೆ ಬೈಯುತ್ತಾನೆ ಹೊಡೆಯುತ್ತಾರೆ. ಈಗ ಎಲ್ಲರ ಎದುರಾಗಿ ಬೈದರೆ ಒಳ್ಳೆಯದಲ್ಲವೇ, ಅವರಿಗೆ ಅನಿಸುತ್ತೆ ಅಯ್ಯೋ ಏನು ಮಕ್ಕಳನ್ನು ಹೊಡೆಯುತ್ತಾರೆ ಅಂದರೆ ಅವ್ರಿಗೆ ಕೆಟ್ಟ ಹೆಸರು ಬರ್ತದಲ್ಲವೇ. ತನ್ನ ಮಕ್ಕಳನ್ನು ತಾಯಿ ಬೈಯುತ್ತಾರೆ ಹೊಡೆಯುತ್ತಾರೆ ಅಂದರೆ ಎಲ್ಲೆದುರು ಎದುರಾಗಿ ಬೈಯಬಾರದು ಅಂದರೆ ಸುಮ್ಮನೆ ಗೊತ್ತಾಗ್ತದೆ, ಬಟ್ ಕೋಪ ಹಾಗೆ ಸಹಿಸ್ಕೊಳ್ತಾರೆ ಅವ್ರು. ಆವಾಗಲೇ ಮಾಡ್ತಾನೆ, ಹೆಚ್ಚೆಚ್ಚು ಮಾಡ್ತಾರೆ ಇನ್ನು ಗಲಾಟ. ಹಾಗೆ ಎಲ್ಲರೆದುರಾಗಿ ನೀವೇನು ಬಸ್ ಸ್ಟ್ಯಾಂಡ್ಗೋ ಎಲ್ಲೋ ಹೊರಗೆ ಮಾರ್ಕೆಟ್ಗೆ ಹೋದಾಗ ಅಲ್ಲೇ ಮಾಡ್ತಾರೆ. ಯಾಕಂದರೆ ಅದೇ ಚಾನ್ಸು ಅವ್ರಿಗೆ ಗೊತ್ತು, ಏಕೆ ತಾಯಿ ಬೈಯಲ್ಲ, ಇದೇ ಒಳ್ಳೆಯ ಚಾನ್ಸ್. ಏನು ಹೇಳಿದ್ರು ನನಗದು ಬೇಕು ಅಂದ ಅಟ್ರ ಅದೇನು ಏನೋ ಚಾಕ್ಲೇಟು ಅದು ಬೇಕಂದ್ರೆ ಅವ್ರು ಕೊಂಡ್ಕೊಳ್ತಾರೆ. ಮನೆಯಲ್ಲಿದ್ದರೆ ಯಾವುದು ಬೇಡ ಸುಮ್ಮನೆರೋ ಅದು ಮಾಡ್ಕೋ ಇದು ಮಾಡ್ಕೋ ನಮ್ಮನೆ ಆರ್ಡ್ರ್ ಮಾಡ್ತಾರೆ. ಹಾಗೆ ಶಿಶುಪಾಲ ಏನು ಮಾಡಿದ, ಎಲ್ಲರ ರಾಜರ ಎದುರಾಗೇ ಮಾಡ್ತೀನಿ, ಈಗಲೂ ನನ್ನ ಪ್ರಾಣ ತೆಗಿಬಿಟ್ಟು ಆಗಲಿ ನನಗದೇ ಬೇಕು. ಇಲ್ಲಿ ನಾನು ಬದುಕಬೇಕು, ನನ್ನ ಕೀರ್ತಿ ಆಗಬೇಕು, ಏನಿಲ್ಲ, ನಾನು ನೀನು ಎಲ್ಲ ಬಿಟ್ಟ. ಆ ಬಿಟ್ಟಿರುವ ಭಾವದಿಂದ ಸಿಟ್ಟು ಬರುತ್ತಾ ಇದೆ, ಅಭಿಮಾನ ಬಿಟ್ಟಿರುವ ಭಾವದಿಂದ ಕೋಪ ಬರುತ್ತಾ ಇದೆ, ದ್ವೇಷ ಬರುತ್ತೆ. ಆ ದ್ವೇಷ ಒಳ್ಳೆ ಇದೆ, ತಪ್ಪೇನಿಲ್ಲವಲ್ಲ. ಆ ದ್ವೇಷದಿಂದ ಭಗವಂತನ ಅನುಗ್ರಹ ಆಗುತ್ತದೆ. ಆ ದ್ವೇಷ ನೋಡಿದ್ದರೂ ನಮಗೂ ಆಗ್ತದೆ, ಅಪ್ಪ ಅವ್ರು ನೋಡಿ ಭಗವಂತನು ತನ್ನನ್ನು ಸಾಯಿಸಲಿ, ಬೇಗ ವೈಕುಂಠಕ್ಕೂ ಕರ್ಕೊಂಡು ಹೋಗಲಿ ಎಂದು ಏನೇನು ಮಾಡ್ತಾ ಇದ್ದಾನೆ, ಎಷ್ಟೆಷ್ಟು ಕಷ್ಟಪಡ್ತಾ ಇದ್ದಾನೆ. ಆ ಶಿಶುಪಾಲನನ್ನು ನೋಡಿದರೆ ನಮ್ಮ ಹೃದಯಕ್ಕೆ ಭಕ್ತಿ ಉಂಟಾಗ್ತದಲ್ಲ. ಹಾಗೆ ಗೋಪಿಕರದು ಅಷ್ಟವೇ. ಅದಕ್ಕಾಗಿನ ಶ್ಲೋಕ ಹೇಳ್ತಾರೆ, ಕಾಮಾತ್ ಭಯಾತ್ ವೈರಾನು ಬಂಧೇನ ನಿರ್ವೈರೇಣ ಭಯೇನ ಚ. ಭಯದಿಂದಾಗಲಿ ವೈರದಿಂದಾಗಲಿ, ವೈರ ಅಂದರೆ ಶತ್ರುಭಾವದಿಂದ, ಕೋಪದಿಂದ, ದ್ವೇಷದಿಂದ, ಯಾವ ಭಾವದಿಂದ ಭಗವಂತನನ್ನು ಆರಾಧಿಸಿದ್ದರೂ ಭಗವಂತ ಅನುಗ್ರಹ ಮಾಡ್ತಾನೆ. ಗೋಪ್ಯ ಕಾಮಾತ್, ಗೋಪಿಯರು ಕಾಮದಿಂದ, ಗೋಪ್ಯ ಕಾಮಾತ್ ಭಯಾತ್ ಕಂಸಃ. ಕಾಮ ಅಂದರೆ ಅದರಲ್ಲಿ ಅಭಿಮಾನವಿಲ್ಲದ ಕಾಮ. ಕಾಮ ಎಂದು ಹೆಸರೇ ಅದು ಕೊನೆಗೆ ಭಕ್ತಿ ಆಗುತ್ತೆ. ಅದು ಸುಮ್ಮನೆ ಹಾಗೆ ಹೆಸರು ಹೇಳುವುದು, ಏಕೆಂದರೆ ಅಭಿಮಾನವಿಲ್ಲದ ಕಾಮ ಅದು ಭಕ್ತಿ ಆಗಿಬಿಡ್ತದೆ. ಅಭಿಮಾನಪೂರ್ವಕವಿದ್ದರೆ ತನ್ನ ವೈಯಕ್ತಿಕ ಸುಖ ಬೇಕು, ತನ್ನ ದೇಹ ಸುಖ, ಇಂದ್ರಿಯ ಸುಖ, ಮನಸ್ಸಿನ ಸುಖ, ಅಹಂ ಸುಖ. ಗೋಪಿಕಗಳಿಗೆ ಅಹಂ ಸುಖ ಇಲ್ಲ, ನಮಗೆ ಅಪಮಾನವಾಗಲಿ, ತೊಂದರೆಯಾಗಲಿ, ಮನೆಯವರು ಏನು ತಿಳ್ಕೊಳ್ತಾರೆ ಎಲ್ಲ ಬಿಟ್ಟರು, ಅದೇನು ಮಾನ ಅಭಿಮಾನ ಎಲ್ಲ ಬಿಟ್ಟರು. ಅಭಿಮಾನ ಬಿಟ್ಟ ನಂತರಗೆ ಇನ್ನೇನಿರುತ್ತದೆ? ಅದು ಅಭಿಮಾನಪೂರ್ವಕ ಸುಖ ಅಲ್ಲ, ಅದು ಅಭಿಮಾನ ಬಿಟ್ಟಿರುವ ಸುಖ. ಈಗ ಅದು ಕೊನೆಗೆ ಭಕ್ತಿ ಆಗಿಬಿಡ್ತದೆ. ಆದ್ದರಿಂದ ಕಾಮದಲ್ಲಿಯೂ ಅಭಿಮಾನ ಬಿಟ್ಟಿರುವುದಿದ್ದರೆ, ದ್ವೇಷದಲ್ಲಿ ಶಿಶುಪಾಲನ ದ್ವೇಷ, ಅಭಿಮಾನವಿಲ್ಲದ ದ್ವೇಷ, ಅಂಥದ್ದಾದರೆ ಹೊಂದುತ್ತದೆ ಆಗುತ್ತದೆ. ಆದ್ದರಿಂದ ಗೋಪ್ಯ ಕಾಮಾತ್ ಭಯಾತ್ ಕಂಸಃ, ಕಂಸ ಭಯದಿಂದ. ಅವರ ಭಯದಲ್ಲಿಯೂ ಒಂದು ಅದೇ ಭಕ್ತಿಭಾವನೆ ಇದೆ. ಭಯಾತ್ ಕಂಸಃ, ದ್ವೇಷಾತ್ ಚೈದ್ಯ, ಚೈದ್ಯ ಅಂದರೆ ಶಿಶುಪಾಲ, ದ್ವೇಷದಿಂದ. ದ್ವೇಷಾತ್ ಚೈದ್ಯ, ಇನ್ನು ಯಾರು? ಚೈದ್ಯಾದಯೋ ನೃಪ ಸಂಬಂಧಾತ್ ವೃಷ್ಣಯ ಸ್ನೇಹಾತ್. ಕೃಷ್ಣ ವಂಶದಲ್ಲಿ ಹುಟ್ಟಿರುವವರು, ಕೃಷ್ಣ ನಮ್ಮವನು ಎಂದು ಅವರಿಗೆ ನಮ್ಮ ಎಂದು ಒಂದು ಮಮಕಾರ. ನಾವು ಕೃಷ್ಣನ ವಂಶದಲ್ಲಿ ಹುಟ್ಟಿದ್ದೇವೆ, ನಾವು ಏನೇ ಮಾಡಲಿ ತಪ್ಪು ಒಪ್ಪು ನಮಗೆ ಲೆಕ್ಕನೇ ಬರಲ್ಲ, ಕೃಷ್ಣರ ಜನರಾಗಿದ್ದೇವೆ, ಕೃಷ್ಣರ ಕುಟುಂಬ, ಕೃಷ್ಣರ ಯಾದವ ವಂಶ ಸಾಕು, ಕೃಷ್ಣ ನಾವು ಕೃಷ್ಣಕ್ಕೆ ಸಂಬಂಧಪಟ್ಟವರು. ಈಗ ಕುಳಿತಿರುವಾಗ, ನಿಂತಿರುವಾಗ, ಮಾತಾಡ್ತಾ ಊಟ ಮಾಡ್ತಾ ಏನು ಮಾಡಿದರೂ ನಾವು ಕೃಷ್ಣದ ಜನರು, ನಾವು ಕೃಷ್ಣನ ಜನರು, ನಾವು ಕೃಷ್ಣಕ್ಕೆ ಸಂಬಂಧಪಟ್ಟರು, ಆ ಭಾವದಲ್ಲೇ ಮುಳುಗಿ ಮುಳುಗಿದ್ದಾರೆ. ಅಂದರೆ ಲೌಕಿಕರಿಗೆ ತಮ್ಮ ಕುಟುಂಬದಲ್ಲಿ, ತಮ್ಮ ನೆಂಟರಲ್ಲಿ, ತಮ್ಮ ಪರಿಚಿತ ಜನರಲ್ಲಿ ಯಾರಾದರೂ ಇಷ್ಟವಿದ್ದರೆ ಅವರನ್ನೇ ನೆನಪಿಸ್ಕೊಳ್ತೀವಿ. ಅದು ಲೌಕಿಕ ಪ್ರೇಮ, ಲೌಕಿಕ ಮೋಹ ಆಸಕ್ತಿ. ಈ ಲೌಕಿಕ ಮೋಹ ಆಸಕ್ತಿಯೇ ನಿಮ್ಮ ಕುಟುಂಬದಲ್ಲೇ ಯಾರೋ ಸಾಕ್ಷಾತ್ ಭಗವಂತನೇ ಆವಿರ್ಭವಿಸಿದ, ಯಾರೋ ಮಹಾತ್ಮನೇ ನಿಮ್ಮ ಕುಟುಂಬದಲ್ಲಿ ಹುಟ್ಟಿದ, ಯಾರೋ ಸಿದ್ಧಪುರುಷರು, ಈಗ ಅವರನ್ನು ನೆನಪಿಸ್ಕೊಂಡ್ರೆ ಆಗುತ್ತದಲ್ಲ? ನಮ್ಮ ಜನರು ಎಂದು ಅಭಿಮಾನದಿಂದ ಸ್ಮರಿಸ್ಕೊಳ್ತಾ ಸ್ಮರಿಸ್ಕೊಳ್ತಾ ಈಗ ನನ್ನ ಎಂದು ಹೋಯಿತು ಅಷ್ಟೇ, ಅದು ಅಭಿಮಾನ ಹೋಯಿತು, ಕೊನೆಗೆ ಅದು ಭಕ್ತಿ ಆಗಿಬಿಟ್ಟಿತು. ಹಾಗೆ ಎಲ್ಲರಲ್ಲ, ಯದುವಂಶದಲ್ಲಿ ಕೆಲವರಿಗೆ, ಎಷ್ಟೋ ಜನರಿಗೆ ಹೇಳಬಹುದು. ಆ ನಮ್ಮ ನಾವು ಕೃಷ್ಣದ ಜನರು ಎಂಬ ಭಾವದಿಂದಲೇ ಅವರ ಪವಿತ್ರವಾಗಿ ಬಿಟ್ಟು ಅಭಿಮಾನ ಕರಗಿ ಹೋಯಿತು. ಈಗ ಪಾಂಡವರು ನೋಡಿ, ಸಂಬಂಧಾತ್ ಕೃಷ್ಣಯ ಸ್ನೇಹಾತ್ ಯೂಯಂ ಭಕ್ತ್ಯ ವಯಂ ವಿಭೋ. ಸ್ನೇಹಾದ್ ಯೂಯಂ, ಕಾಮ ಎಲ್ಲಿಡಬೇಕು ಗೊತ್ತಿಲ್ಲ. ಸಂಬಂಧಾತ್ ಕೃಷ್ಣಯ, ಯಾರು ಹೇಳ್ತಾ ಇದ್ದಾರೆ? ಈ ಶುಕ. ಸ್ನೇಹಾದ್ ಯೂಯಂ, ಯೂಯಂ ಅಂದರೆ ನೀವು, ಸ್ನೇಹಾದ್ ಯೂಯಂ, ಸ್ನೇಹದಿಂದ ನೀವು. ನೀವಂದರೆ ಯಾರು? ಶುಕ ಪರೀಕ್ಷತ್ತಿಗೂ ಹೇಳ್ತಾ ಇದ್ದಾನೆ, ನೀವಂದರೆ ನಿಮ್ಮ ಪೂರ್ವಜರು ಪಾಂಡವರು ಎಂದರ್ಥ. ನಿಮಗೆ ಪಾಂಡವರಿಗೆ ಶ್ರೀಕೃಷ್ಣ ಅಂದರೆ ಮಹಾಪ್ರೇಮ, ಪ್ರೇಮದಿಂದ ನೀವು ಸಾಧಿಸಿಕೊಂಡಿದ್ದೀರಿ. ಪ್ರೇಮ ಅಂದರೆ ಏನು? ಅವರು ಲೌಕಿಕ ಪ್ರೇಮ, ಅವ್ರು ನಮ್ಮವರು,
ನಮ್ಮ ಸ್ನೇಹಿತರೆಂದು. ಆ ಪ್ರೇಮವೇ ಕೊನೆಗೆ ಭಕ್ತಿ ಆಗಿಬಿಟ್ಟಿತು. ಅದೇ ಪ್ರೇಮ ಅಭಿಮಾನವನ್ನು ಕರಗಿಸಿ ಭಕ್ತಿ ಆಗಿ, ಯಾವುದೇ ಪ್ರೇಮ ಇಲ್ಲಿ ಹೇಳಿರುವ ಭಯ ಇರಬಹುದು, ಕೋಪ ಇರಬಹುದು, ದ್ವೇಷ ಇರಬಹುದು, ಕಾಮ ಇರಬಹುದು, ಇದೆಲ್ಲ ಕಾಮ ದ್ವೇಷ ಪ್ರೇಮ ಎಂಬುದು ಅಭಿಮಾನವನ್ನು ಕರಗಿಸುವಂಥದ್ದಾಗಬೇಕು. ನೀವು ಪ್ರೇಮನೇ ಆಗಬಹುದು, ಅಭಿಮಾನಪೂರ್ವಕವಾದರೆ ಪ್ರೇಮ ಕೆಲಸ ಮಾಡಲ್ಲ ನೋಡಿ, ಭಗವಂತನಿಗೆ ಅನುಗ್ರಹ ಮಾಡಲ್ಲ. ಪ್ರೇಮನೇ ಇರಬಹುದು, ನೀವು ಹೇಳ್ತಾರೆ ದ್ವೇಷ ಅಂದರೆ ಕೆಟ್ಟದು, ಭಯ ಕೆಟ್ಟದು, ಕೋಪ ಕೆಟ್ಟದು, ಪ್ರೇಮ ಮಾಡ್ತೀವಲ್ಲ ಅದರಿಂದ ಭಗವಂತ ಅನುಗ್ರಹ ಮಾಡ್ತಾನೆ. ಪ್ರೇಮ ಮಾಡಿದ್ದರೂ ಮಾಡಲ್ಲ. ಆ ಪ್ರೇಮ ನಿಮ್ಮ ಅಭಿಮಾನವನ್ನು ಕರಗಿಸುವಂಥದ್ದೋ ಅಭಿಮಾನವನ್ನೇ ಬೆಳೆಸುವಂಥದ್ದೋ. ಅಭಿಮಾನ ಬೆಳೆಸುವುದಾದರೆ ಪ್ರೇಮನೂ ವ್ಯರ್ಥ, ಅಭಿಮಾನವನ್ನು ಕರಗಿಸುವುದಾದರೆ ಕಾಮಕ್ರೋಧನೂ ಒಳ್ಳೆಯದೆ. ಅಭಿಮಾನವನ್ನು ಕರಗಿಸುವುದಾಗಬೇಕು, ಅದು ಮುಖ್ಯ. ಅದಕ್ಕಾಗಿ ಸ್ನೇಹಾತ್ ಯೂಯಂ ಭಕ್ತ್ಯ ವಯಂ ವಿಭೋ. ಈಗ ಶುಕ ಹೇಳ್ತಾ ಇದ್ದಾನೆ, ನಮಗೇನು ನೆಂಟರು ಅಲ್ಲ, ನಮ್ಮ ಬಂಧುಗಳಲ್ಲ, ನೆಂಟರಲ್ಲ, ಅವರೇನು ಶಿಶುಪಾಲನ ಹಾಗೆ ನಮಗೂ ದ್ವೇಷ ಇಲ್ಲ, ಗೋಪಿಕಗಳಿಗೂ ಕಾಮ ಇಲ್ಲ ನಮಗೆ. ಈಗ ನಾವೇನು ಮಾಡ್ತೀವಿ, ನಮಗೆ ಭಕ್ತಿ ಒಂದೇ ದಾರಿ. ಶುಕ ಹೇಳ್ತಾ ಇದ್ದ, ನಾವು ಭಕ್ತಿಯಿಂದಲೇ ಮಾಡ್ಕೊಂಡು, ಅಂದರೆ ಭಗವಂತನಿಗೆ ನಮಗೆ ಶ್ರೀಕೃಷ್ಣನಿಗೆ ನಮಗೆ ಉಹಿಸಿಕೊಳ್ಳುವುದಕ್ಕೆ ಯಾವ ಸಂಬಂಧ ಇಲ್ಲ, ಯಾವ ಸಂಬಂಧ ಇಲ್ಲ, ಭಕ್ತಿ ಒಂದೇ ದಾರಿ ನಮಗೆ ಗೊತ್ತಿಲ್ಲ. ಯಾವ ಸಂಬಂಧ ಇಲ್ಲದಿದ್ದರೂ ನಮ್ಮವರು ಅಂದ್ಕೊಂಡ್ರೆ ಅದೇ ಸಂಬಂಧ, ಇನ್ನೇನು ಭಾವ ಬೇಕು, ನಮ್ಮವರು ಅಂದ್ಕೊಂಡ್ರೆ ಸಂಬಂಧ. ಯಶೋದಾಕಿ ಅಷ್ಟು ಭಕ್ತಿ ಇತ್ತಲ್ಲ, ಯಶೋದಾನಂದನ ಯಶೋದಾನಂದನ, ಯಶೋದಕ್ಕೆ ಏನಾಗ್ತಾನೆ ಕೃಷ್ಣ ಮಗ ಆಗ್ತಾನೆ, ತನ್ನ ಮಗ ಅಲ್ಲವೇ ಅಲ್ಲ, ತನ್ನ ಮಗನ, ತನ್ನ ಮಗ ಎಂದು ಭಾವ ಇದೆ ಅಷ್ಟೇ. ನಿಜವಾದ ಮಗ ಯಾರಿಗೆ? ದೇವಕಿ. ದೇವಕಿಗೆ ನಿಜವಾದ ಮಗ, ತನಗೆ ಮಗ ಅಲ್ಲ. ಆದರೂ ನಂದ ಯಶೋದಕ್ಕೆ ಅನುಗ್ರಹ ಮಾಡಿದ್ದನ ಅಲ್ಲವ. ಬರಿ ನಂದ ಯಶೋದರು ನನ್ನ ಅನ್ಕೊಂಡರೆ ಭಾವದಿಂದ ಭಕ್ತಿ ಹೇಗೆ ಆಗಿ ಅನುಗ್ರಹವಾಯಿತು? ಯಾರಾದರೂ ಮಾಡ್ಬೋದು, ನಾವೆಲ್ಲರೂ ಮಾಡ್ಬೋದು ಅಲ್ಲ. ನಮಗೆ ಯಾವ ಸಂಬಂಧ ಇಲ್ಲದಿದ್ದರೂ, ಯಶೋದ ಯಾವ ಸಂಬಂಧವಿಲ್ಲದಿದ್ದರೂ ನನ್ನ ಮಗ ಅನ್ಕೊಂಡರೆ ಸಾಕು, ಅವರಿಗೆ ಭಾವನೆ ಬಂತಲ್ಲ, ಅನುಗ್ರಹವಾಯಿತು. ಯಾರಿಗಾದರೂ ಆಗುತ್ತೆ, ಏನಿದೆ ಹಾಗೆ. ಇವೆಲ್ಲ ಅಭಿಮಾನ ಕರಗಿಸುವುದಕ್ಕೆ ಬಗೆ ಬಗೆ ನೆಪಗಳು, ಸಾಧನಗಳು, ಯಾವುದೋ ಒಂದು ನೆಪದಿಂದ ಆಗುತ್ತದೆ, ಅದು ಆಗಬೇಕು. ಅದಕ್ಕೋಸ್ಕರ ಕಥಮೋಪಿ ನವೇನ ಸ್ಯಾತ್ ಪಂಚಾನಾಂ ಪುರುಷಂ ಪ್ರತಿ ತಸ್ಮಾತ್ ಕೇನಾಪ್ಯುಪಾಯೇನ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಯಾವುದೋ ಒಂದು ದಾರಿ ಇಟ್ಕೋ, ಕೇನಾಪ್ಯುಪಾಯೇನ ಅಲ್ಲ, ಕೇನಾಪ್ಯುಪಾಯೇನ, ಇದು ನಿಜವಾದ ಅರ್ಥ. ಯಾವುದೇ ಆಗಲಿ ಆ ಸಂಬಂಧ ಹೃದಯಪೂರ್ವಕ ಸಂಬಂಧ ಆಗಬೇಕು, ಆಗುತ್ತದೆ. ಮನಃಕೃಷ್ಣೇ ನಿವೇಶಯೇ ಕೇನಾಪ್ಯುಪಾಯೇನ ಮನಃಕೃಷ್ಣೇ ನಿವೇಶಯೇ. ಇದು ನೆನಪಿಸ್ತಕ್ಕಲ್ಲ ಒಂದು ದೊಡ್ಡ ಮಂತ್ರ. ಕೇನಾಪ್ಯುಪಾಯೇನ, ಯಾವುದೇ ಒಂದು ದಾರಿ, ಭಗವಂತನಲ್ಲಿ ಮನಸ್ಸು ನಿಲ್ಲುವುದು, ಅಭಿಮಾನ ಕರಗುವುದು, ಯಾವುದೇ ಆಗಲಿ ಪದ್ಧತಿ ಯಾವುದೇ ಇಟ್ಕೋ. ಇಷ್ಟು ಇನ್ನೇನು, ಇವೆಲ್ಲ ನಿನ್ನೆ ಹೇಳಿದ್ವಿ, ಟೈಮು ಆಗ್ತಾ ಇದೆ, ಇವತ್ತು ಸ್ವಲ್ಪ ಲೇಟಾಗಿ ಶುರು ಮಾಡಿದ್ದೀವಲ್ಲವೇ. ಮೊದಲನೇ ಅಧ್ಯಾಯ ಇಷ್ಟುವರೆಗೆ ಆಯಿತು, ನಿನ್ನೆ ಹೇಳಿದ್ದೆ, ಇವತ್ತು ಇನ್ನೂ ಸ್ವಲ್ಪ ಬಿಡಿಸಿ ಹೇಳಿದ್ದೀನಿ ಅಷ್ಟೇ ಅಲ್ಲ, ಆ ಒಂದೆರಡು ಆ ಭಾವನೆಗಳ ಬಗ್ಗೆ ನಿನ್ನ ಹೇಳಲಿಲ್ಲ ಎಂದು ಇವತ್ತು ಇನ್ನೂ ಸ್ವಲ್ಪ ಹೇಳಿದ್ದೀನಿ. ಈಗ ಮುಂದಿನ ಕಥೆಯಲ್ಲಿ ತನ್ನ ಹಿರಣ್ಯಾಕ್ಷ ಪ್ರಾಣ ಬಿಟ್ಟ ಎಂದು ಇವರಿಗೆ ಬೇಜಾರಾಯಿತು. ಯಾರಿಗೆ? ಹಿರಣ್ಯ ಕಶ್ಯಪುಗೆ. ದಿತಿ ಇವರಿಗೆಲ್ಲರಿಗೆ ತಾಯಿ ಯಾರು? ದಿತಿ, ಕಶ್ಯಪ ಪ್ರಜಾಪತಿ ತಾಯಿ. ಈಗ ಆವಾಗ ಹಿರಣ್ಯ ಕಶ್ಯಪು ಬಂದು ಎಲ್ಲರಿಗೆ ಸಮಾಧಾನ ಪಡಿಸ್ತಾನೆ. ಇದು ನಾಳೆ ಹೇಳ್ತೇನೆ, ಬೇಜಾರು ಮಾಡ್ಕೊಳ್ಳಬೇಡ, ಮನುಷ್ಯ ಹುಟ್ಟಿನವನು ಯಾವುದೋ ಒಂದು ಜನ ಹೋಗೇ ಹೋಗ್ತಾನೆ, ಏಕೆ ಬೇಜಾರು ಬಿಡಿ, ಇನ್ನೊಬ್ಬರಿಗೆ ಉಪದೇಶ ಮಾಡ್ತಾನೆ ನೋಡಿ. ಹಿರಣ್ಯಕಶಿಪು ಹೇಳ್ತಾನೆ ನೋಡಿ, ಹುಟ್ಟಿದವನು ಒಂದು ದಿವಸ ಹೋಗುತ್ತಾನೆ, ಮತ್ತೆ ತನ್ನ ಪ್ರಾಣ ಹೋಗುತ್ತದೆ ಅಂದರೆ ವಿಷ್ಣುವನ್ನು ಅಷ್ಟು ದ್ವೇಷ ಮಾಡೋದೇಕೆ? ಅವ್ರು ನೋಡಿ ಹೇಗೆ ಮಾಡ್ತಾನೆ. ಆದ್ದರಿಂದ ಹೇಳ್ತಾನೆ ಏನೋ ಉಪದೇಶ, ಅದು ನಾಳೆ ಹೇಳೋಣ ಏನು ಉಪದೇಶ ಮಾಡ್ತಾನೆ. ಕೊನೆಗೂ ಅವರು ತಪಸ್ಸು ಮಾಡ್ತಾನೆ ಅಲ್ಲವೇ. ಮುಂದೆ ಒಂದು ಅಧ್ಯಾಯವೆಲ್ಲ ಹಿರಣ್ಯಾಕ್ಷನು ಸತ್ತು ಹೋದ ನಂತರ ಮನೆಯಲ್ಲಿ ಹೇಗೆ ದುಃಖ ಆಗ್ತದೆ, ಹಿರಣ್ಯಕಶಿಪು ಎಲ್ಲರಿಗೆ ಸಮಾಧಾನ ಪಡಿಸ್ತಾನೆ, ಇದೇ ಒಂದು ದೊಡ್ಡ ಅಧ್ಯಾಯ. ಎರಡು ಅಧ್ಯಾಯಗಳು ಅದೇ ಹೇಳ್ತಾರೆ, ಎರಡನೇ ಅಧ್ಯಾಯವೆಲ್ಲ ಅದೇ. ನಾಳೆ ಸ್ವಲ್ಪ ಹೇಳೋಣ, ಅಷ್ಟು ಡೀಟೇಲ್ ಬೇಕಾಗಿಲ್ಲ. ಈಗ ಮೂರನೇ ಅಧ್ಯಾಯದಲ್ಲಿ ಹಿರಣ್ಯಕಶಿಪು ತಪಸ್ಸು ಮಾಡ್ತಾನೆ, ತಪಸ್ಸು ಮಾಡಿ ಬ್ರಹ್ಮನನ್ನು ಪ್ರಸನ್ನ ಮಾಡಿಕೊಂಡು ಬ್ರಹ್ಮದ ವರವನ್ನು ಪಡ್ಕೊಳ್ತಾನೆ. ಆ ತಪಸ್ಸು ಹೇಗೆ ಏನು ಅದು ಸ್ವಲ್ಪ ಹೇಳೋಣ. ತಪಸ್ಸು ಮಾಡಿ ಬ್ರಹ್ಮದ ವರ ಪಡ್ಕೊಂಡುವಾಗ ಏನು ಕೇಳ್ತಾನೆ ನೋಡಿ, ನನಗೆ ಮರಣ ಇರಬಾರದು ಎಂದು ಹೇಳ್ತಾನೆ. ಅವನು ಹೇಳ್ತಾನೆ, ಅದಾಗಲ್ಲಪ್ಪ,
ಮರಣ ಇಲ್ಲದವರು ಯಾರೂ ಇರಲ್ಲ. ಏನಾದರೂ ಬೇರೆ ಏನಾದರೂ ಕೇಳ್ಕೊಂಡ್ರೆ ನನಗೆ ಅದು ಬೇಡ ಇದು ಬೇಡ, ಮನೆಯಲ್ಲಿ ಬೇಡ, ಹೊರಗೆ ಬೇಡ, ಒಳಗೆ ಬೇಡ, ಮೇಲೆ ಬೇಡ, ಕೆಳಗೆ ಬೇಡ, ಮನುಷ್ಯನಿಂದ ಬೇಡ, ಪ್ರಾಣಿನಿಂದ ಬೇಡ, ಏನೋ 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 ಅಲ್ಲ. ಇಷ್ಟೆಲ್ಲ ಮಾಡಿ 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 ಹೇಳ್ಕೊಡ್ತಾರೆ ಬ್ರಹ್ಮದೇವ ಆಯಿತು ಅಂತ ಹೇಳ್ತಾರೆ. ಏನೋ ಅದರಂತೆ ಇದೇನೋ ಅಂತ ಅಲ್ಪ ವಿಷಯ, ಸಣ್ಣ ವಿಷಯ ಏನಿದೆ, ವರ ಇಲ್ಲ ಅಂದರೆ 5 ವರ ಕೊಟ್ಟುಬಿಡ್ತಾರೆ ಅಷ್ಟೆ. ಈಗ ಆ ವರ ಪಡ್ಕೊಂಡ ನಂತರ ಈಗ ಜನರನ್ನು ಪೀಡಿಸುವುದು ಶುರು ಮಾಡ್ತಾರೆ. ಅವ್ರು ಪೀಡಿಸಿದ್ದು ಹೇಗೆ, 4ನೆಯದು ಪ್ರಹ್ಲಾದ ಮಗ ಇರುತ್ತಾನೆ, 5ನೆಯದು ಅಲ್ಲವೇ. ಮೊದಲು 5 ಅಧ್ಯಾಯಗಳು ಹಿರಣ್ಯಕಶಿಪು ಮಹಿಮೆ, 5 ಅಧ್ಯಾಯಗಳಲ್ಲಿ. ಆ 6ನೇ ಅಧ್ಯಾಯದಿಂದ 10ನೇ ಅಧ್ಯಾಯವರೆಗೆ ಪ್ರಹ್ಲಾದಂದು ನವಮಃ. ಹೌದು, ಹಾಂ ಹೌದು, 10ನೇ ಅಧ್ಯಾಯವರೆಗೂ ಪ್ರಹ್ಲಾದನ ಕಥೆ. ಮತ್ತೆ 15ನಿಂದ ಕೊನೆಯವರೆಗೂ ಧರ್ಮೋಪದೇಶ. 15 ಅಧ್ಯಾಯಗಳು ಸಪ್ತಮ ಸ್ಕಂದದಲ್ಲಿ. ಮೊದಲು 5 ಅಧ್ಯಾಯಗಳಲ್ಲಿ ಹಿರಣ್ಯಕಶಿಪು ಮಹಿಮೆ ಅಲ್ಲವೇ. ನಾಳೆ ಹೇಳೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್.